ವಿಜಯ ಟೈಮ್ಸ್ ಗೆ ಸ್ವಾಗತ ನಾನು ವಿಜಯಲಕ್ಷ್ಮಿ ಶಿಬರೂರು ಕೊರೋನಾ ಕಿವಿ ಮಾತು ಡಾಕ್ಟರ್ಸ್ ಲೈವ್ ಗೆ ಸ್ವಾಗತ ಇದೊಂದರ ವಿಶೇಷವಾದ ಕಾರ್ಯಕ್ರಮ ಕೊರೋನಾದ ಬಗ್ಗೆ ಬೇರೆ ಬೇರೆ ಆಯಾಮಗಳನ್ನು ತಿಳ್ಕೊಳ್ಳಲು ನಾವು ಬೇರೆ ಬೇರೆ ವೈದ್ಯರನ್ನು ಮಾತಾಡ್ತಿದ್ದೀವಿ ಇವತ್ತು ನಮ್ಮ ಜೊತೆ ಒಬ್ಬ ವಿಶೇಷ ಅತಿಥಿ ಇದ್ದಾರೆ ಇವರಿಗೆ ವೈದ್ಯಕೀಯ ಲೋಕದಲ್ಲಿ 18 ವರ್ಷಗಳ ಅನುಭವ ಇದೆ 10,000 ಕ್ಕೂ ಹೆಚ್ಚು ಬ್ಯಾರಿಯಾಟ್ರಿಕ್ ಶಸ್ತ್ರಚಿಕಿತ್ಸೆ ಮಾಡಿ ಯಶಸ್ವಿ ವೈದ್ಯರೆನಿಸಿಕೊಂಡಿದ್ದಾರೆ ಕಳೆದ 1 ವರ್ಷದಿಂದ ಕೊರೋನಾ ಪೇಷಂಟ್ ಗಳ ಜೊತೆ ಅವರಿಗೆ ಅವರನ್ನ ತಮ್ಮ ಮಾತುಗಳಿಂದ ತಮ್ಮ ಒಂದು ಸೇವೆಯ ಮೂಲಕ ಅವರನ್ನ ಗುಣಮುಖರಾಗಿಸಿದ್ದಾರೆ ಅಷ್ಟೇ ಅಲ್ಲ ಸಾವಿನ ಕದ ತಟ್ಟಿದವರನ್ನ ಮತ್ತೆ ಹೊಸ ಜೀವನ ಕೊಟ್ಟವರು ನಮ್ಮ ಜೊತೆ ಡಾಕ್ಟರ್ ನಾಗರಾಜ್ ಪುಟ್ಟಸ್ವಾಮಿ ಅವರು ಇದ್ದಾರೆ ಇವರು ಮುಖ್ಯಸ್ಥರು ಪುಣ್ಯ ಆಸ್ಪತ್ರೆ ಬೆಂಗಳೂರಿನವರು ಇವರು ನಮ್ಮ ಜೊತೆ ಇದ್ದಾರೆ ನಿಜವಾಗ್ಲೂ ಕೂಡ ಖುಷಿ ಅನಿಸಿದೆ ಕಾರ್ಯಕ್ರಮಕ್ಕೆ ಸ್ವಾಗತ ಡಾಕ್ಟರ್ ನಮಸ್ತೆ ನಮಸ್ತೆ ನಾವು ಕೊರೋನಾದ ಬಗ್ಗೆ ಕಳೆದ ಇಷ್ಟು 1 ವರ್ಷಗಳಿಂದ ಸಾಕಷ್ಟು ಕೇಳಿದಿವಿ ಅದರಲ್ಲಿ ಕೇಳಿದ್ರಲ್ಲಿ ಪಾಸಿಟಿವಿಟಿ ಗಿಂತ ಜಾಸ್ತಿ ನೆಗೆಟಿವಿಟಿಯೇ ಕೇಳಿದ್ವಿ ಕೊರೋನಾ ಅಂದಾಗ ಅದು ಎರಡನೇ ಅಲೆ ನಂತರ ನಮಗೆ ಸಾಲು ಸಾಲು ಹೆಣಗಳು ಸಾವು ನೋವು ಬರೀ ಇದೇ ಕಾಣಿಸ್ತಾ ಇದೆ ಆದ್ರೆ ಎಲ್ಲೋ ಒಂದ್ ಕಡೆ ನಕಾರಾತ್ಮಕವೇ ನಮ್ಮ ಈ ಒಂದು ಕೊರೋನಾದ ಈ ಅಬ್ಬರಕ್ಕೆ ಕಾರಣ ಆಗ್ತಾ ಇದೆ ಜನರಲ್ಲಿ ಸಕಾರಾತ್ಮಕ ಇದು ಥಿಂಕಿಂಗ್ ಗಳು ಕಡಿಮೆ ಆಗ್ತಿರೋದ್ರಿಂದ ಇಂಥದ್ದೊಂದು ದುರಂತಗಳು ಆಗ್ತಾ ಇದೆ ಅನ್ಸ್ತಾ ಇದೆ ಸೊ ಈ ಕೊರೋನಾಗೆ ನಮ್ ಯಾವ ರೀತಿ ಸಕಾರಾತ್ಮಕ ನಾವು ನಮ್ಮ ನಮ್ಮ ಗುಣಗಳನ್ನ ನಮ್ಮ ಭಾವನೆಗಳನ್ನ ನಮ್ಮ ಶಕ್ತಿಯನ್ನ ಬೆಳೆಸ್ಕೊಂಡು ಹೋಗ್ಬೋದು ಅತ್ಯವಶ್ಯ ಅನ್ಸ್ತಾ ಇದೆ ಡಾಕ್ಟ್ರೆ ಬಹಳ ಪಾಸಿಟಿವ್ ಪ್ರೋಗ್ರಾಮ್ ಅಂತ ಅನಿಸ್ತಾ ಇದೆ ನನಗೆ ಈಗ ಎಲ್ಲರೂ ಏನಂತಂದ್ರೆ ಕೋವಿಡ್ ಕೊರೋನಾ ಅಂತ ಹೇಳುವಾಗ ಭಯದಲ್ಲೇ ಇದ್ದೀವಿ ಎಲ್ಲರೂ ಕಾಮನ್ ಪಬ್ಲಿಕ್ ಇಂದ ಹಿಡಿದು ಡಾಕ್ಟರ್ ವರ್ಗೂ ಡಾಕ್ಟರ್ಗಳು ಮತ್ತೆ ಸ್ಟಾಫ್ಗಳು ಹಾಸ್ಪಿಟಲ್ ಅಲ್ಲಿ ನೀವು ಲಾಸ್ಟ್ ಇಯರ್ ಇನಿಷಿಯೇಟ್ ಮಾಡುವಾಗ ನಿಮಗೆ ಅಂದಾಜಿದೆ ಗೊತ್ತಿಲ್ಲ ಜೂನ್ ಲಾಸ್ಟ್ 2020ರಲ್ಲಿ ಬೆಂಗಳೂರಿನಲ್ಲಿ ಫಸ್ಟ್ ಫ್ಯೂ ಕೇಸಸ್ ಕಂಡಿದ್ವು ನನ್ನ ಹಾಸ್ಪಿಟಲ್ 150 ಸ್ಟಾಫ್ ಇರ್ತಾ ಇತ್ತು ಮೇಡಮ್ ಹಾಸ್ಪಿಟಲ್ ಇಂದ ಅಂದ್ರೆ ಅಷ್ಟು ಭಯ ಇರ್ತಿತ್ತು ನನಗೆ ಐ ಹ್ಯಾವ್ ಹರ್ಡ್ ಫ್ರಮ್ ಒನ್ ಆಫ್ ಮೈ ಕ್ಲಾಸ್ 4 ಪರ್ಸನ್ ಡಾಕ್ಟರ್ ಬಿಟ್ಬಿಡಿ ನರ್ಸ್ ಬಿಟ್ಬಿಡಿ ಕ್ಲಾಸ್ ಅವ್ರು ಹೇಳಿದ್ರೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಿದ್ದು ಹೇಗೆ ಅಂತಂದ್ರೆ ಅವ್ರ ತಾಯಿ ಹೇಳ್ತಾ ಇದ್ರು ಅವ್ನು 10-12 ವರ್ಷದಿಂದ ನನ್ನ ಹತ್ರ ಕೆಲಸ ಮಾಡ್ತಾ ಇದ್ದಾನೆ ಅವ್ರ ತಾಯಿ ಹೇಳ್ತಾಳಂತೆ ಇವ್ ಯಾವ್ದೋ ಒಂದು ದೊಡ್ಡ ಕಾಯಿಲೆ ಬಂದಿದ್ಯ ಅಂತಪ್ಪ ನೀನ್ ಹಾಸ್ಪಿಟಲ್ ಕೆಲಸ ಮಾಡ್ತಿದ್ಯಾ ದಯವಿಟ್ಟು ಹಾಸ್ಪಿಟಲ್ ಬಿಟ್ಬಿಡು ವಾಪಸ್ ಊರಿಗೆ ಬಂದ್ಬಿಡು ನಂತರ ನನಗೆ ನೀನು ಒಂದು ಹೊತ್ತು ಊಟ ಹಾಕಕ್ಕಾಗಲ್ವಾ ಇಷ್ಟು ವರ್ಷ ದೊಡ್ಡವನಾಗಿ ಮಾಡಿದೀನಿ ನಾನು ನಿನ್ಗೆ ಬಂದು ವಾಪಸ್ ಅಂತ ತಾಯಿ ಕರೀತಾಳೆ ಅವ್ರಿಗೆ ಸೊ ದಿಸ್ ವಾಸ್ ದ ಫಿಯರ್ ಇಷ್ಟು ಭಯ ಎಲ್ಲರಲ್ಲೂ ಇತ್ತು ಅಂದ್ರೆ ಹಾಸ್ಪಿಟಲ್ ಅಲ್ಲಿ 10-12 ವರ್ಷ ಕೆಲಸ ಮಾಡಿ ಈಗ ನೀವು ವಾರಿಯರ್ ಅಂತ ಎಲ್ಲರನ್ನು ಕರೆದ್ವಿ ಡಾಕ್ಟರ್ ಸ್ಟಾಫ್ಗಳನ್ನ ಫ್ರಂಟ್ ಲೈನರ್ಸ್ ಯಾರ್ಯಾರು ಇತ್ತು ಬರ ಅವ್ರೆಲ್ಲರೂ ವಾರಿಯರ್ ಗಳು ಯುದ್ಧ ಭೂಮಿ ಬಿಟ್ಟು ಓಡೋಗ್ಬೇಕು ಅನ್ನೋ ಪರಿಸ್ಥಿತಿ ಬಂದು ಪಲಾಯನ ಮಾಡೋ ತರ ಹೌದು ಅಷ್ಟು ಭಯಾನಕವಾಗಿ ನಾವೊಂದು ಡಿಸೀಸ್ ನ ನೋಡಿದ್ವಿ 2020ರಲ್ಲಿ ಬಟ್ ದಿನಕ್ರಮೇಣ ನಾವು ನೋಡ್ತಾ ಇರುವಾಗ ಅವಾಗ ಇವಾಗ್ಲೂ ಎಲ್ಲರೂ ಪಿಪಿ ತೊಟ್ಕೊಂಡಿರ್ತೀವಿ ಮುಖದಲ್ಲಿ ಒಂದಲ್ಲ ಎರಡಲ್ಲ ಮೂರು ಮಾಸ್ಕ್ ಗಳು ಮುಖದ ಮೇಲೆ ಕಲೆ ಎಲ್ಲ ಗಾಯಗಳಾಗೋಗಿದೆ ಲಾಸ್ಟ್ ಇಯರ್ ಅಂತೂ ಎಲ್ಲ ಕಡೆ ನಮ್ದು ಒಂದು ಸ್ಪೆಷಲ್ ಮಾಸ್ಕ್ ಗಳೆಲ್ಲ ಇತ್ತು ಅದೆಲ್ಲ ತುಂಬಾ ಚಾಲೆಂಜಿಂಗ್ ಬಿಕಾಸ್ ಇಫ್ ಯು ಹ್ಯಾವ್ ಟು ಗೆಟ್ ಇನ್ ಟು ದ ಕೋವಿಡ್ ವಾರ್ಡ್ ಸೆಲ್ಫ್ ಪ್ರೊಟೆಕ್ಟಿವ್ ಆಗಿರ್ಬೇಕು ಬಂಡೆಗಟ್ಟಿ ಇದೆ ಅಂತ ತಲೆ ಒಡಿಬಾರದು ಸೊ ನಮ್ಮ ನಮ್ಮ ಪ್ರೊಟೆಕ್ಷನ್ ನಮ್ ಕೈಲಿ ಇರ್ಬೇಕು ಅನ್ನೋದು ಒಂದಿತ್ತು ಬಟ್ ಈ ಮಧ್ಯದಲ್ಲಿ 2020ರಲ್ಲಿ ತುಂಬಾ ಸಂತೋಷ ಆಯ್ತು ಏನು ಜೂನ್ ಅಥವಾ ಜುಲೈಯಿಂದ ಅಕ್ಟೋಬರ್ ಅಷ್ಟೊತ್ತಿಗೆ ವಿ ಆಲ್ಮೋಸ್ಟ್ 1 ಡಿಸೀಸ್ ಅನ್ನೋಷ್ಟು ಒಂದು ಜಂಬ ನಮ್ಮಲ್ಲಿತ್ತು ಅಕ್ಟೋಬರ್ ನವೆಂಬರ್ ಅಷ್ಟೊತ್ತಿಗೆ ಕೋವಿಡ್ ಇಲ್ವೇ ಇಲ್ಲ ಸೊ ವಿ ಸ್ಟಾರ್ಟೆಡ್ ನಾರ್ಮಲ್ ಲೈಫ್ ಡಿಸೆಂಬರ್ 2020 ತುಂಬಾ ಸಂತೋಷ ಅನ್ನೋ ತರ ಇತ್ತು ನೀವ್ ಹೇಳ್ದಂಗೆ 2021 ನಿನ್ನ ಎರಡನೇ ಅಲೆ ಬಂದು ಎಲ್ಲರಿಗೂ ಭಯ ಭೀತಿ ಬಂದಂತ ಪರಿಸ್ಥಿತಿ ನಾವು ನೋಡಿದೀವಿ ಅದ್ರಲ್ಲೆಲ್ಲ ಇವಾಗ ನನಗೆ ನೀವ್ ಹೇಳೋ ತರದಲ್ಲಿ ನೋಡುವಾಗ ಪಾಸಿಟಿವಿಟಿ ಏನು ವಾಟ್ ಇಸ್ ದ ಬೆಸ್ಟ್ ಥಿಂಗ್ ವಿಚ್ ವಿ ಕ್ಯಾನ್ ಕಮ್ ಅಪ್ ಅಂತ ಅನ್ನುವಾಗ ಎಷ್ಟೊಂದು ಜನ ಪೇಷಂಟ್ ಗಳು ಹಾಸ್ಪಿಟಲ್ ಬಂದವರು ಆಲ್ಮೋಸ್ಟ್ ವೆರಿ ಕ್ರಿಟಿಕಲ್ ICU ಒಳಗಡೆ ಹೋಗುವಂತವ್ರು ಹಾಸ್ಪಿಟಲ್ ನಾವು ರಿಸೀವ್ ಮಾಡುವಾಗ 10-20-30% ಸ್ಯಾಚುರೇಷನ್ ಇವಾಗ 90% ಸ್ಯಾಚುರೇಷನ್ ಗಿಂತ ಕೆಳಗಡೆ ಬಂತು ಅಂದ್ರೆ ಎಲ್ಲರೂ ಭಯ ಸ್ಥಿತಿಯಲ್ಲಿ ಈಗ ವಾಟ್ ವಿ ಹ್ಯಾವ್ ಸೀನ್ ಪೇಷಂಟ್ಸ್ 10% ಸ್ಯಾಚುರೇಷನ್ ಇದ್ದವರು ICUಗಳು ಹೋಗಿ ಅವರು 8 ದಿವಸ 10 ದಿವಸ 15 ದಿವಸ 20 ದಿವಸ 30 ದಿವಸ ICUಅಲ್ಲಿ ವೆಂಟಿಲೇಟರ್ ಆನ್ ಅಂಡ್ ಆಫ್ ಇದ್ದು ಅವ್ರು ರಿಕವರ್ ಆಗಿರುವಂತ ಚಾನ್ಸಸ್ ಇದೆ ಈಗ ದಟ್ ಈಸ್ ಅ ಬೆಸ್ಟ್ ಪಾಸಿಟಿವ್ ಥಿಂಗ್ ಈಗ ನನ್ನ ನಿನ್ನೆ ಅಷ್ಟೇ ಒಂದು ಪೇಷಂಟ್ ರಿಕವರ್ ಆಗಿ ಮನೆಗೆ ಹೋಗಿದ್ದಾರೆ ನಾನು ಏನಂತಂದ್ರೆ ಅವ್ರ ಹೆಸರುಗಳು ತಗೊಳ್ಬಾರ್ದು ಜಸ್ಟ್ ಕೀಪ್ ದ ಐಡೆಂಟಿಟಿ ಆಫ್ ದ ಪೇಷಂಟ್ ಸೇಫ್
ಓಕೆ ಒಂದು 32-33 ಇಯರ್ ಓಲ್ಡ್ ಯಂಗ್ ಮ್ಯಾನ್ ಒಂದು ತಿಂಗಳು ಹಾಸ್ಪಿಟಲ್ ಅಲ್ಲಿ ಉಳಿತಾರೆ ಓಕೆ ಮೋರ್ ದನ್ 20-21 ಡೇಸ್ ಐಸಿಯು ಅಲ್ಲಿ ಇದ್ದು ರಿಕವರ್ ಆಗಿ ಹೊರಗಡೆ ಹೋಗ್ತಾರೆ ಓಕೆ ಅದು ಇಟ್ ಇಸ್ ಎ ಬಿಗ್ ಜಾಯಸ್ ಮೂಮೆಂಟ್ ಫಾರ್ ದ ಡಾಕ್ಟರ್ ಆನ್ ದ ಹಾಸ್ಪಿಟಲ್ ಈಗ ಅವರು ನಿನ್ನೆ ಸೋಮವಾರ ಡಿಸ್ಚಾರ್ಜ್ ಆಗ್ತಾರೆ ಭಾನುವಾರ ಇಡೀ ಆಸ್ಪತ್ರೆಗೆ ಅವರು ಒಂದು ಹಬ್ಬದ ವಾತಾವರಣ ಕ್ರಿಯೇಟ್ ಮಾಡ್ತಾರೆ ನಮ್ಮ ಮನೆಗೆ ಹೋಗ್ತೀವಿ ಆಲ್ ಆಫ್ ಅಸ್ ವಿಲ್ ಎಂಜಾಯ್ ದಿಸ್ ಮೂಮೆಂಟ್ ಅಂತ ಹೇಳ್ಬಿಟ್ಟು ಎಲ್ಲಾ ಸ್ಟಾಫ್ ಗಳು ಪೇಷಂಟ್ ಟು ಪೇಷಂಟ್ ಅಟೆಂಡೆಂಟ್ ಗೆ ಅವರು ಕೇಳಿದ ಊಟ ಸ್ವೀಟ್ಸ್ ಏನೋ ಮಾಡಿ ಅದೇ ಇನ್ನೂ ದೇ ಸೆಲೆಬ್ರೇಟ್ ಯಾವ ಸ್ಥಿತಿಯಲ್ಲಿ ಇದ್ರು ಸರ್ ಅವರು ಬರುವಾಗ ಹೇಗಿತ್ತು ಅವರ ಕಂಡೀಷನ್ ಮೇಡಂ ಅವರು ತುಂಬಾ ಪೋರ್ ಇದ್ರು ಪೋರ್ ಅಂದ್ರೆ ಹೆಲ್ತ್ ರಿಲೇಟೆಡ್ ಆಗಿ ಹಾರಿಬಲ್ ಸ್ಟೇಟಸ್ ಸ್ಯಾಚುರೇಷನ್ ಹಾಸ್ಪಿಟಲ್ ರಿಸೀವ್ ಮಾಡುವಾಗ ವಿತ್ ಮೋರ್ ದನ್ 90% ಆಫ್ ಲಂಗ್ ಡ್ಯಾಮೇಜ್ 90% ಅಂಡ್ ಅಬೌವ್ ಲಂಗ್ ಡ್ಯಾಮೇಜ್ ಇತ್ತು ಅಂದ್ರೆ ಆಸ್ಪತ್ರೆಗೆ ಅಷ್ಟು ಲೇಟ್ ಆಗಿ ಬಂದಿದ್ರಾ ಲೇಟ್ ಆಗಿ ಬಂದಿದ್ದಾರೆ ಪ್ರಾಬ್ಲಮ್ ಏನಂತಂದ್ರೆ ಅನ್ಫಾರ್ಚುನೇಟ್ಲಿ ಅದು ಸ್ವಲ್ಪ ಡಿಫಿಕಲ್ಟ್ ಸಿನಾರಿಯೋ ತಂದೆ ನಿನ್ನೆ ತೀರೋಗ್ತಾರೆ ಬಿಕಾಸ್ ಆಫ್ ಕೋವಿಡ್ ಈ ಮಗನಿಗೂ ಕೋವಿಡ್ ಇದೆ ಅವರು ಈ ತಂದೆ ಜೊತೆಲಿ ಹಿಂದೆ ಮುಂದೆ ಇದ್ದು ಅವ್ರನ್ನ ಸರ್ವಿಸ್ ಮಾಡಿರ್ತಾರೆ ಬಟ್ ಇವರು ಹಾಸ್ಪಿಟಲ್ ರೀಚ್ ಆಗುವಾಗ 4-5 ದಿವಸ ನಿಧಾನ ಆಯ್ತು ಬಿಕಾಸ್ ಆಫ್ ದಿಸ್ ರೀಸನ್ ಅವರು ಹಾಸ್ಪಿಟಲ್ ಬೇಗ ಬರಕ್ ಆಗ್ಲಿಲ್ಲ ಸೊ ಬಟ್ ಫಾರ್ಚುನೇಟ್ಲಿ ಏನು ಅಂತಂದ್ರೆ ಐಸಿಯು ಬಂದು ಡೆಡಿಕೇಟೆಡ್ ಆಗಿ ಸರ್ವಿಸ್ ಮಾಡಿದ್ರೆ ಔಟ್ಕಮ್ ಚೆನ್ನಾಗಿರುತ್ತೆ ಅಂತ ಅನ್ನೋದಕ್ಕೆ ಇದು ಒಂದು ಸಿಂಪಲ್ ಅವರ ಸ್ಟ್ರೇಟ್ ಫಾರ್ವರ್ಡ್ ಎಕ್ಸಾಂಪಲ್ ಅಂತ ನಾನು ಹೇಳ್ಬೋದು ಬಹಳ ಸಂತೋಷ ಆಗುತ್ತೆ ಇಂತ ಒಂದೊಂದು ಸ್ಟೋರಿಗಳನ್ನ ನಿಮ್ಮ ಹತ್ರ ಹಂಚ್ಕೊಳಕ್ಕೆ ಅಲ್ಲ ಅವರೊಂದು ಅವರ ಮೇಡಮ್ ಒಬ್ರು ಅವ್ರ ವಾಯ್ಸ್ ಕಳ್ಸ್ಕೊಟ್ಟಿದ್ದಾರೆ ಯಾವ ರೀತಿ ಅವ್ರು ಎದುರಿಸಿದ್ರು ಹೇಗೆ ಅದರಲ್ಲೊಂದು ಸಂದೇಶವೂ ಇದೆ ನಮ್ಮ ಇವರಿಗೆ ಅದು ಆಡಿಯೋ ನಾನು ಪ್ಲೇ ಮಾಡ್ತೀನಿ ಡಾಕ್ಟರ್ ನಾವು ಕೋವಿಡ್ ಪೀಡಿತರಾಗಿದ್ವಿ ನನ್ನ ಹಸ್ಬೆಂಡ್ನ 40 ಡೇಸ್ ಹಾಸ್ಪಿಟಲಲ್ಲಿ ICU-ನಲ್ಲಿ 21 ಡೇಸ್ ಮತ್ತು ಅದಾದಮೇಲೆ ವಾರ್ಡಿಗೆ ಶಿಫ್ಟ್ ಮಾಡಿನೂ ಆಲ್ ಟುಗೆದರ್ 40 ದಿನ ನಾವು ಹಾಸ್ಪಿಟಲಲ್ಲಿ ಇದ್ವಿ ತುಂಬ ಕ್ರಿಟಿಕಲ್ ಸ್ಟೇಜಿಂದ ಬಂದು ರಿಕವರ್ ಆಗಿ ಈಗ ಮನೆಗೆ ಬಂದಿದ್ದೀವಿ ಇನ್ನೂ ಸ್ವಲ್ಪ ದಿನ ಆಕ್ಸಿಜನ್ ತೊಗೋಬೇಕು ಮನೆಯಲ್ಲಿ ಆದರೆ ನಮ್ಮ ಜೀವನದಲ್ಲಿ ಮಿರಾಕಲ್ ನಡೆದಿದೆ ವಿ ವರ್ ಅಡ್ಮಿಟೆಡ್ ಟು ಪುಣ್ಯ ಹಾಸ್ಪಿಟಲ್ ಇನ್ ಬಸವೇಶ್ವರ ನಗರ್ ಡಾಕ್ಟರಿಂದ ಹಿಡಿದು ಸೆಕ್ಯೂರಿಟಿ ದ ಹೋಲ್ ಸ್ಟಾಫ್ ಎವ್ರಿಬಡಿ ಹ್ಯಾವ್ ಹೆಲ್ಪ್ಡ್ ಅಸ್ ಅ ಲಾಟ್ ಇದರಿಂದ ಏನು ಎಲ್ಲರಿಗೂ ಹೇಳಬೇಕು ಅಂತ ಇದ್ದೀನಿ ಅಂದರೆ ಕೋವಿಡ್ ಬಂತು ಅಂತ ದಯವಿಟ್ಟು ಯಾರೂ ಭಯ ಪಡಬೇಡಿ ಭಯದಿಂದನೇ ಅರ್ಧ ತುಂಬ ವೀಕ್ ಆಗ್ತೀವಿ ನಾವು ತುಂಬ ಧೈರ್ಯದಿಂದ ನಾವು ಎದುರಿಸ್ಬೇಕು ಮೆಡಿಕೇಷನ್ ಎಲ್ಲ ಕಡೆಯೂ ಒಂದೇ ಎಲ್ಲ ಕಡೆಯೂ ಎಲ್ಲ ಡಾಕ್ಟರ್ಸು ಕೊಡ್ತಾರೆ ಅದಕ್ಕೆ ನಾವು ಏನು ಮಾಡಬೇಕು ಅಂದರೆ ಕೋಆಪ್ರೇಟ್ ಮಾಡಿ ಧೈರ್ಯದಿಂದ ಗೆದ್ದರೆ 100 ಅಲ್ಲ 1000% ನಾವು ಕೋವಿಡಿಂದ ಆಚೆ ಬರ್ತೀವಿ ಇದು ಪೇಷಂಟ್ ಅವರು ಹೇಳಿದಂತ ಮಾತು ಡಾಕ್ಟರ್ ಈಗ ಬೇರೆ ಇಂಥ ನಿಮ್ಮಲ್ಲಿ ಬೇರೆ ಬೇರೆ ಇವರು ತುಂಬಾ ಯಂಗ್ ಪೇಷಂಟ್ ಆಗಿದ್ರು ಅವರು ಬಂದಿದ್ರು ಆದ್ರೆ ಕೆಲವೊಮ್ಮೆ ತುಂಬಾ ಏಜ್ಡ್ ಆಗಿರ್ತಾರೆ ಈಗ ಪ್ರತಿಯೊಬ್ಬರಿಗೂ ಬದುಕುವ ಹಕ್ಕಿರುತ್ತೆ ಅವ್ರ ಉಸಿರು ಕೊನೆಯವರೆಗೆ ಇರುವವರೆಗೂ ಅವ್ರಿಗೆ ಬದುಕುವ ಹಕ್ಕಿರುತ್ತೆ ಹಾಗಂತ ಹೇಳಿ ನಾವು ಅವರು ಮುದುಕರು ಅವರಿಗೆ ವಯಸ್ಸಾಗಿದೆ ಅವರನ್ನ ನಾವು ಹಾಗೆ ಬಿಟ್ಬಿಡೋಣ ಅನ್ನುವಂಥ ಪರಿಸ್ಥಿತಿ ಇರಲ್ಲ ಆದ್ರೆ ಅಂಥವರು ಕೂಡ ನಿಮ್ಮಲ್ಲಿ ಬದುಕಿ ಬಂದು ಇದ್ದ ಸ್ಟೋರಿಗಳು ಇರ್ಬೋದು ತುಂಬಾ ಒಂದು ಸ್ಟೋರಿ ಹೇಳ್ಬೋದಾ ಇಂಥದ್ದು ಬಹಳಷ್ಟು ಸ್ಟೋರಿಗಳಿದೆ ಮೇಡಮ್ ಇವಾಗ ಬೇಸಿಕಲಿ ಈಗ ನೀವು ಹೇಳಿದ್ರೆ ಎಲ್ಲರಿಗೂ ಬದುಕುವ ಹಕ್ಕಿದೆ ಅಂತ ಹೇಳ್ಬಿಟ್ಟು ಒಂದೇ ಒಂದು ಸಿಂಪಲ್ ಎಕ್ಸಾಂಪಲ್ ನನಗೆ ಸ್ವಲ್ಪ ಮನಸ್ಸಿಗೆ ಕಷ್ಟನೂ ಆಗೋಯ್ತು ಇವತ್ತಿನ ದಿವಸದ್ದು ಒಂದು 2 ಪೇಷಂಟ್ ಪಕ್ಕದಲ್ಲಿದ್ದಾರೆ ಒಂದು ರಿಲೇಟಿವ್ಲಿ ಸಿಕ್ ಇನ್ನೊಂದು ರಿಲೇಟಿವ್ಲಿ ಫಿಟ್ ಪೇಷಂಟ್ ಆರಾಮಾಗಿದ್ದವರು ಪೇಷಂಟ್ ನ ಐಸಿಯುಗೆ ಶಿಫ್ಟ್ ಮಾಡ್ಬೇಕಾದ ಬಂತು ಅನಿವಾರ್ಯ ಕಾರಣದಲ್ಲಿ ಅಂದ್ರೆ ಮಾನವೀಯತೆ ಎಷ್ಟು ಸೌಕರ್ಯವಾಗಿದೆ ನಮ್ಮ ಜನದಲ್ಲಿ ಅನ್ನೋದಕ್ಕೋಸ್ಕರ ಒಂದು ಸಿಂಪಲ್ ಎಕ್ಸಾಂಪಲ್ ಆ ಪೇಷಂಟ್ ಐಸಿಯುಗೆ ಶಿಫ್ಟ್ ಮಾಡ್ತಾ ಇದ್ವಿ ಆ ಮಧ್ಯದಲ್ಲಿ ಇವ್ರನ್ನ ನಾನು ವಿಚಾರಿಸ್ತಾ ಇದ್ದೆ ನೀವ್ ಹೇಗಿದ್ದೀರಾ ಅಂತ ಹೇಳ್ಬಿಟ್ಟು ಸರ್ ನಾನು ಸುಮಾರಾಗಿದ್ದೀನಿ ಸರ್ ಪರವಾಗಿಲ್ಲ ನಾನು ಪರವಾಗಿಲ್ಲ ಆರಾಮಾಗಿದ್ದೀನಿ ದಯವಿಟ್ಟು ಅವ್ನು ಸಿಕ್ಕಿರೋನ್ನ ನೀವು ಮೊದಲು ಅಟೆಂಡ್ ಮಾಡಿ ಸರ್ ಅಂತ ಆ ಪೇಷಂಟ್ ನನಗೆ ಮೆಸೇಜ್ ಕೊಡ್ತಾರೆ ಇಂಡಿಕೇಶನ್ ಇವಾಗ ಯಾವ ಎಕ್ಸ್ಟೆಂಡ್ ಗೆ ಅಂತಂದ್ರೆ ಎಲ್ಲರ ಸಹಕಾರ ಬೇಕು ಈಗ ಪಕ್ಕದ ಪೇಷಂಟ್ ನನಗೆ ಕಾಯಿಲೆ ಇದೆ ಅನ್ನೋದನ್ನ ಬಿಟ್ಟು ಅವ್ನ ಆಲೋಚನೆ ಬಿಟ್ಟು ಯಾರು ಸೀರಿಯಸ್ ಇದ್ದಾರೆ ಅವ್ರಿಗೆ ಡಾಕ್ಟರ್ ಅವಶ್ಯಕತೆ ಇದೆ ದಯವಿಟ್ಟು ಅವ್ರನ್ನ ಭೇಟಿ ಮಾಡ್ಲಿ ಅವ್ರನ್ನ ಅಟೆಂಡ್ ಮಾಡ್ಲಿ ಅನ್ನೋ ಒಂದು ಸಪೋರ್ಟ್ ಇರುದಿಯಲ್ಲ ಇದು ಇಟ್ ಇಸ್ ಎಕ್ಸಲೆಂಟ್ ಅಪೀಲ್ ಇವಾಗ ಯಾವಾಗ ಒಂದು ಸಿಂಪಲ್ ಎಕ್ಸಾಂಪಲ್ ಯಾವ್ದು ಪೂನಾ ಒಂದು ಸಿಟಿಯಲ್ಲಿ ಒಂದು ವಯಸ್ಸಾಗಿರೋರು 80 ಇಯರ್ಸ್ ಒಂದು ಜಂಜುನನ್ನು ಪಕ್ಕದಲ್ಲಿ ಒಂದು 35-40 ಇಯರ್ಸ್ ಒಂದು ಯಂಗ್ ಏನೋ ಫೆಲೋ ಬರ್ತಾನೆ ಅವ್ರಿಗೆ ನನಗೆ ಆಕ್ಸಿಜನ್ ಸಿಕ್ಕಲ್ಲ ಇದು ಸೀನಿಯರ್ ಏನಾಗ್ಬಿಡ್ತಾರೆ ಅಂದ್ರೆ ಬ್ಯಾಡ್ ಆಗಿರ್ತಾರೆ ಅವರು ಇಬ್ರು ಈಕ್ವಲಿ ಬ್ಯಾಡ್ ಇದ್ದಾರೆ ಆ ಸೀನಿಯರ್ ವಾಲಂಟಿಯರ್ ಮಾಡಿ ನಾನು ಐ ಹ್ಯಾವ್ ಸೀನ್ ದ ವರ್ಲ್ಡ್ ಎನಫ್
ದಯವಿಟ್ಟು ಆ ಹುಡುಗನ ಕೊಡಿ, ಅವನ್ ಬದುಕೋಕ್ಕಿದೆ, ಅವನ ಬದುಕೋಕ್ಕೆ ದಾರಿ ಇದೆ, ಇನ್ನೂ ಜಾಸ್ತಿ ದಿವಸ ನೋಡೋಕ್ಕಿದೆ, ದಯವಿಟ್ಟು ಅವನಿಗೆ ಆಕ್ಸಿಜನ್ ಕೊಡಿ ಅಂತ. ಈ ವಿಲ್ ಸರೆಂಡರ್ ಅಂಡ್ ಈ ವಿಲ್ ಡೈ ಬಿಕಾಸ್ ಶಾರ್ಟ್ ಆಫ್ ಆಕ್ಸಿಜನ್. ಪರಿಸ್ಥಿತಿ ಇಷ್ಟು ಕ್ಲಿಷ್ಟ. ಒಂದು ಇವತ್ತು ನಾವು ಮೀಟಿಂಗ್ ಮಾಡ್ತಾ ಇದೀವಿ, ಒಂದು 15 ದಿವಸ 20 ದಿವಸ ಮಾಡಿದ್ರೆ ಪ್ರಾಬ್ಲಿ ಐ ವುಡ್ ಹ್ಯಾವ್ ಬೀನ್ ಕ್ರೈಯಿಂಗ್ ಇನ್ ಫ್ರಂಟ್ ಆಫ್ ಯು. ಇನ್ನೇನು ಅದಕ್ಕಿಂತ ಹೇಳಕ್ಕಾಗಲ್ಲ. ಅಸಹಾಯಕ ಸ್ಥಿತಿಯಲ್ಲಿದ್ರೆ ನೀವು ಅಂತ ಪರಿಸ್ಥಿತಿ, ತುಂಬಾ ಕಷ್ಟದಲ್ಲಿ ಇರುವಂತ ಪರಿಸ್ಥಿತಿ ಇರ್ತಾ ಇದ್ದು. ಆಕ್ಸಿಜನ್ ಶಾರ್ಟ್ ಸಪ್ಲೈ, ಮೆಡಿಕಲ್ ಮೆಡಿಸಿನ್ಸ್ ಶಾರ್ಟ್ ಸಪ್ಲೈ, ಮ್ಯಾಡ್ ರಶ್ ಆಫ್ ಪೇಷಂಟ್ಸ್ ಅಂಡ್ ಎಲ್ಲರೂ ಯಾವ ಎಕ್ಸ್ಟೆಂಡ್ ಗೆ ಅಂದ್ರೆ ಕೈ ಕಾಲು ಮುಗಿಯುವಂತ ಒಂದು ಪರಿಸ್ಥಿತಿ. ಪೇಷಂಟ್ ಗಳಿಗೆ ಅನಿವಾರ್ಯತೆ ಸೃಷ್ಟಿ ಆಗೋಯ್ತು, ಬೆಡ್ ಗಳು ಅವೈಲೇಬಲ್ ಇಲ್ಲ, ಆಕ್ಸಿಜನ್ ಶಾರ್ಟೇಜ್, ಈ ತರದ ಎಲ್ಲ ಅನಿವಾರ್ಯತೆ ಮಧ್ಯದಲ್ಲಿ ಬಹಳಷ್ಟು ಪೇಷಂಟ್ ಸಂತೋಷದಲ್ಲಿ ಪೇಷಂಟ್ ಹೊರಗಡೆ ಹೋಗಿದ್ದಾರೆ. ಇವಾಗ ಅಡ್ವಾಂಟೇಜ್ ಏನು ಅಂತಂದ್ರೆ, 100 ಜನ ಪೇಷಂಟ್ ಬಂದ್ರೆ 98-99 ಜನ ಆರೋಗ್ಯವಾಗಿ ವಾಪಸ್ ಮನೆಗೆ ಹೋಗಿದ್ದಾರೆ ನಮ್ಮ ಹಾಸ್ಪಿಟಲ್. ಅದೊಂದು ಗ್ರೇಟ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ. 1-2 ಜನ ನಾವು ಭಗವಂತ ಯಾರು ಆಗಕ್ಕಾಗಲ್ಲ ಪೇಷಂಟ್, ಅದರಲ್ಲೂ 100 ಜನದಲ್ಲಿ 95-96 ಜನ ಎಲ್ಲರೂ ಆಕ್ಸಿಜನ್ ಡಿಪೆಂಡೆಂಟೆ, ಆರಾಮಾಗಿದ್ದವರು. ಇವಾಗ ಕೋವಿಡ್ ಕೇರ್ ಸೆಂಟರ್ ಅಂತ ನಾವ್ ಏನ್ ಮುಟ್ಕೊಳ್ತಾ ಇದೀವಲ್ಲ, ಕೋವಿಡ್ ಪಾಸಿಟಿವ್ ಇದ್ದಾರೆ, ಅವ್ರನ್ನ ಐಸೋಲೇಷನ್ ಸಲುವಾಗಿ ಮಾತ್ರ ಹಾಸ್ಪಿಟಲ್ ಅಲ್ಲಿ ಇಡಬೇಕು ಅನ್ನೋ ಪರಿಸ್ಥಿತಿ ಇರುತ್ತಲ್ಲ, ಅಂತ ಪರಿಸ್ಥಿತಿಯಲ್ಲಿ ಬಂದಂತ ಪೇಷಂಟ್ ಒಬ್ರು ಇಲ್ಲ, ಎಲ್ಲರೂ ಆಕ್ಸಿಜನ್ ಡಿಪೆಂಡೆಂಟ್. ಆಲ್ ಆರ್ ಬ್ಯಾಡ್. ಈಗ ಕೋವಿಡ್ ಸ್ಕೋರ್ ಅಥವಾ ಏನೋ ಸಿ ಟಿ ಸ್ಕ್ಯಾನ್ ಸ್ಕೋರ್ ಅಂದ್ರೆ ಎವ್ರಿಬಡಿ ಏನು 25-12 ಅಂತದ್ರೆ 50% ಲಂಗ್ ಡ್ಯಾಮೇಜ್ ಇರೋರು ಮಾತ್ರ ಬರ್ತಿದ್ದವರು, ಎಲ್ಲರೂ ಬಂದವರು ರಿಕವರ್ ಆಗಿ ಹೋಗುವಂತದ್ದು. ಈಗ ರೀಸೆಂಟ್ಲಿ ಒಂದು ಪೇಷಂಟ್ ಮೋರ್ ದನ್ 75 ಒಂದು ಲೇಡಿ, ಅವ್ರು ಬರುವಾಗ್ಲೂ ತುಂಬಾ ಬ್ಯಾಡ್ ಶೇಪ್ ಅಲ್ಲಿ ಬರ್ತಾರೆ. ಒಂದು ವಾರದಲ್ಲಿ ಶಿ ಶೋಡ್ ಟ್ರೆಮೆಂಡಸ್ ಇಂಪ್ರೂವ್ಮೆಂಟ್. ನಂಗೆ ಹೇಳಕ್ಕೂ ಕಷ್ಟ ಅನ್ನೋ ತರ ಅನ್ಸುತ್ತೆ. ನಾವು ವಿ ಹ್ಯಾಡ್ ರಿಟರ್ನ್ ಅವರ್ ಆಫರ್ 24/25 ಅಂದ್ರೆ 96% ಆಫ್ ಲಂಗ್ ಡ್ಯಾಮೇಜ್ ಆಗೋಗಿದೆ ಅವ್ರಿಗೆ. ನಾವು ಏನ್ ಮಾಡಿದ್ವಿ ನೋಡಿ, ಈ ಪರಿಸ್ಥಿತಿಯಲ್ಲಿ ಕರ್ಕೊಂಡ್ಬಂದ್ರೆ ನಿಮಗ್ ಟ್ರೀಟ್ ಮಾಡ್ಬೇಕಾ, ಸ್ವಲ್ಪ ರಿಲೇಟಿವ್ಲಿ ಆರೋಗ್ಯವಾಗಿರೋರು ಟ್ರೀಟ್ ಮಾಡ್ಬೇಕಾ, ನಂಗೆ ಅರ್ಥ ಆಗ್ತಿಲ್ಲ ಏನ್ ಮಾಡ್ಬೇಕು ಅಂತ. ಏನ್ ಸರಿ ಅನ್ಸುತ್ತೋ ನೀವು ಮಾಡಿ, ಚೆನ್ನಾಗಿ ಆಗುತ್ತೆ ಅಂದ್ರೆ ಟೇಕ್ ಇಟ್ ಆಸ್ ಅವರ್ ಲಕ್, ಚೆನ್ನಾಗಿ ಆಗ್ಲಿಲ್ಲ ವಿ ವಿಲ್ ನಾಟ್ ಬ್ಲೇಮ್ ಯು. ಪರಿಸ್ಥಿತಿ ಇದೇ ತರ ಇತ್ತು. ಆ ಪೇಷಂಟ್ ಶಿ ಹಸ್ ಶೋಡ್ ಮ್ಯಾಜಿಕಲ್ ಇಂಪ್ರೂವ್ಮೆಂಟ್, ಅವ್ರ ಇಂಪ್ರೂವ್ಮೆಂಟ್ ಆಗಿ ಚೆನ್ನಾಗಿ ರಿಕವರ್ ಆಗಿದ್ದಾರೆ. ಇವತ್ತು ಮನೆಗೆ ಹೋಗ್ಬಹುದು ಅಂತ ಹೇಳಿದ್ರೆ, ಬಟ್ ಓನ್ಲಿ ಥಿಂಗ್ ಇಸ್ ಶಿ ಇಸ್ ಸ್ಟಿಲ್ ಡಿಪೆಂಡೆಂಟ್ ಆನ್ ಆಕ್ಸಿಜನ್. ಆಕ್ಸಿಜನ್ ಮುಕ್ತ ಆಗ್ಬಿಡ್ಲಿ, ಮನೆಗೆ ಹೋಗುವಾಗ ನಾವು ನೋಡ್ಕೊಳ್ಳೋ ಪರಿಸ್ಥಿತಿಯಲ್ಲಿ ಇರಲ್ಲ. ಇಷ್ಟೋ ಚೆನ್ನಾಗಿರೋರು ಇನ್ನು 2 ದಿವಸದಲ್ಲಿ ಉತ್ತಮ ಆಗ್ಬಿಡ್ತಾರೆ, ದಯವಿಟ್ಟು 1-2 ದಿವಸ ಎಕ್ಸ್ಟೆಂಡ್ ಮಾಡ್ಬಿಡಿ ಅವರು ಸ್ಟೇ ಇನ್ ದ ಹಾಸ್ಪಿಟಲ್ ಅಂತ ರಿಕ್ವೆಸ್ಟ್ ಮಾಡ್ತಾರೆ. ಹತ್ತಾರು ಹಲವಾರು ಉದಾಹರಣೆಗಳಿದಾವೆ, ಪಾಸಿಟಿವ್ ಮೆಸೇಜ್ ಟು ದ ಪಬ್ಲಿಕ್ ಅಂತ ನಾನು ಹೇಳ್ಬೋದು. ಪ್ಲೀಸ್ ಕಮ್ ಟು ಮೈ ಹಾಸ್ಪಿಟಲ್ ಅಂತ ಖಂಡಿತವಾಗ್ಲೂ ನಾನು ಹೇಳಲ್ಲ. ಇಂಥ ಪರಿಸ್ಥಿತಿ ಯಾರು ಬರದೇ ಇರಲಿ, ಹಾಸ್ಪಿಟಲ್ಗೆ ರೋಗಿಗಳು ಹೋಗದೆ ಇರುವಂತ ಪರಿಸ್ಥಿತಿ ಆಗಲಿ. ಈ ಪರಿಸ್ಥಿತಿ ಅಲ್ಲ, ಒಂದು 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 ಸಿಚುವೇಶನ್ ಅಲ್ಲಿ ಈ ಬೆಡ್ ಅಲ್ಲಿ ಯಾರು ಸಾಯ್ತಾರೋ, ನಾನೊಬ್ಬ ಒಳ್ಳೆ ಯುವಕರನ್ನ ಅಲ್ಲಿ ಮಲಗಿಸ್ಬಿಟ್ಟು ಅವ್ರಿಗೆ ಅವರನ್ನು ಟ್ರೀಟ್ ಮಾಡಬಹುದು ಅನ್ನುವಂತ ಸ್ಥಿತಿಯೂ ಡಾಕ್ಟರ್ ಗಳಿಗೆ ಬಂದಿತ್ತು ಅಂತ ನಾನು ಕೇಳ್ಪಟ್ಟೆ. ಈಗ ಹೇಗಿತ್ತು ಅಂತಂದ್ರೆ, ಅನಿತೆಯ ಪರಿಸ್ಥಿತಿ ಹೆಂಗಾಗೋಯ್ತು, ನನ್ಗೆ ವಿವಿಐಪಿ ಪೇಷಂಟ್ ಗಳು, ವಿಐಪಿನೂ ಅಲ್ಲ, ಮಧ್ಯರಾತ್ರಿ 1-2 ಗಂಟೆ ಫೋನ್ ಮಾಡ್ತಾರೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ನನ್ಗೆ ಬೆಡ್ ಅವೈಲೇಬಲ್ ಇಲ್ಲ, ನೀವು ಹೆಂಗಾದ್ರೂ ಮಾಡ್ತೀವಿ, ನೀವು ಕಾರಿಡಾರ್ ಅಲ್ಲಿ ಟ್ರಾಲಿಯಲ್ಲಿ ಇಟ್ಟು ಆಕ್ಸಿಜನ್ ಕೊಟ್ಟು ನೀವು ಸರ್ವಿಸ್ ಮಾಡಿದ್ರು ವಿ ಆರ್ ಓಕೆ. ಬೇರೆ ಸಮಯದಲ್ಲಿ ಕೋವಿಡ್ ಅಲ್ಲದೆ ಇರೋ ಸಮಯದಲ್ಲಿ ಅವ್ರು ನಮ್ಮ ಹಾಸ್ಪಿಟಲ್ ಬಂದ್ರೆ ಬೆಸ್ಟ್ ರೂಮ್, ಯಾವ್ದು ಸ್ವೀಟ್ ರೂಮ್ ಇದೆ, ಆ ಯಾವ್ದು ಡಿಲಕ್ಸ್ ರೂಮ್ ಇದೆ, ಆ ರೂಮ್ ಅಲ್ಲಿ ಅಡ್ಮಿಟ್ ಆಗುವಂತ ಪೇಷಂಟ್ ಕಾರಿಡಾರ್ ಅಲ್ಲಿ ಟ್ರಾಲಿಯಲ್ಲಿ ಇಟ್ಟು ಟ್ರೀಟ್ಮೆಂಟ್ ಸಿದೀವಿ. ಅಂತ ಹೀನಾಯ ಪರಿಸ್ಥಿತಿ ನಮ್ಮಲ್ಲಿ ಸೃಷ್ಟಿ ಆಗೋಯ್ತು. ಅಂದ್ರೆ ತುಂಬಾ ಡಿಫಿಕಲ್ಟ್, ಈಗ ಹೇಳಕ್ಕೂ ಕಷ್ಟ ಅನ್ನೋ ತರ ಅನ್ಸುತ್ತೆ. ಇವಾಗ ಈ ಒಂದು ವಾರದಿಂದ ಈಚೆಗೆ ಸುಧಾರಿಸಿದೆ ಅಂತ ಹೇಳ್ಬೋದು. ಅಂದ್ರೆ ಯಾಕೆ ಈಗ ಹಾಸ್ಪಿಟಲ್ ಗಳಲ್ಲೆಲ್ಲ ಬೆಡ್ ಸಿಕ್ಕಿದೆಯಾ, ಅಲ್ಲ ನಮ್ಮ ಪಾಸಿಟಿವ್ ಕಡಿಮೆ ಆಗಿದೆಯಾ, ಅಥವಾ ಸೀರಿಯಸ್ ಆಗುವಂತ ಪೇಷಂಟ್ ಗಳ ಸಂಖ್ಯೆ ಕಡಿಮೆ ಆಗಿದೆಯಾ? ಈಗ ಮೇಡಮ್, ಐ ಶುಡ್ ನೋ ಗಿವ್ ಕ್ರೆಡಿಟ್ ಟು ಲಾಕ್ಡೌನ್ ಅಂತ ಹೇಳ್ಬೋದು. ಈಗ ಏನಂದ್ರೆ ಲಾಕ್ಡೌನ್ ಮಾಡಿದ್ರಿಂದ ಇಷ್ಟು ಬೆನಿಫಿಟ್ ಆಗಿರ್ಬಹುದು. ಜನಸಂದಣಿ ಹೆಚ್ಚಿಗೆ ಆಗ್ಲಿಲ್ಲ, ಪಾಸಿಟಿವ್ ಆಫ್ ದ ಪೇಷಂಟ್ ಕಡಿಮೆ ಆಯ್ತು. ಮತ್ತೆ ಇನ್ನೊಂದು ಏನಂದ್ರೆ, ಸ್ವಲ್ಪ ಮೊದಲು ಇವಾಗ ಸ್ವಲ್ಪ ಅಡಮೆನ್ಸಿ ಇರ್ತಾ ಇತ್ತು, ಪೇಷಂಟ್ ಸಿಕ್ಕಾಗಿದ್ರು ಹಾಸ್ಪಿಟಲ್ ರೀಚ್ ಆಗ್ತಿರ್ಲಿಲ್ಲ. ಏನಂದ್ರೆ ಆಕ್ಸಿಜನ್ ಸ್ಯಾಚುರೇಷನ್ ನಾವು ಮನೇಲೆ ನೋಡ್ತಿದ್ವಿ, 90 ಕಡಿಮೆ ಬರಲಿಲ್ಲ, ಅದಕ್ಕೆ ವೈಟ್ ಮಾಡ್ತಿದ್ವಿ ಅಂತ ಹೇಳ್ತಾರೆ. ಸೊ ವೆರಿ ಒಂದೇ ಒಂದ್ ಮೆಸೇಜ್ ನಾನು ಇಲ್ಲಿ ಕೊಡಕ್ ಇಷ್ಟಪಡ್ತೀನಿ, ಆಕ್ಸಿಜನ್ ಸ್ಯಾಚುರೇಷನ್ ಕಡಿಮೆ ಆಗುತ್ತೆ ಅನ್ನೋದು ಆಗೋವರೆಗೂ ನಮ್ ಲಂಗ್ ಮೋರ್ ದೆನ್ 70% ಡ್ಯಾಮೇಜ್ ಆಗೋಗಿರುತ್ತೆ. ಈಗ ಸಿಂಪಲ್ ನಾನು ಲಾಜಿಕಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ಬೇಕು ಅಂತಂದ್ರೆ, ಎಲ್ಲರಿಗೂ ಅರ್ಥ ಆಗುತ್ತೆ. ಇಲ್ಲಿ 2 ಲಂಗ್ 2 ಕಿಡ್ನಿ ಇದೆ, ಒಂದ್ ಕಿಡ್ನಿ ನಾವು ದಾನ ಮಾಡಿದ್ರು, ಒಂದ್ ಕಿಡ್ನಿಯಲ್ಲಿ ನಾವು ಬದುಕಬಹುದು ನಾರ್ಮಲ್ ಆಗಿ, ಅದು 100% ಕೆಲಸ ಮಾಡ್ತಾ ಇರಲ್ಲ. ಇವಾಗ ನಾವು 2 ಕಿಡ್ನಿ ಐಸೋಟೋಪ್ ಸ್ಕ್ಯಾನ್ ಅಂತ ನಾವು ಮಾಡಿದ್ರೆ 60-65% ಪರ್ಫಾರ್ಮ್ ಮಾಡ್ತಾ ಇದ್ರೆ ದಟ್ಸ್ ಅನ್ ಎಕ್ಸಲೆಂಟ್ ಪರ್ಫಾರ್ಮೆನ್ಸ್ ಅಂತ ನಾವು ಹೇಳ್ತೀವಿ. ಸೇಮ್ ವೇ ಲಂಗ್ ಅಲ್ಲಿ ಒಂದ್ ಲಂಗ್ ಇಲ್ದೇ ಇದ್ರೆ 50% ಲಂಗ್ ಅಂತ ಅನ್ಬಿಟ್ಟು,
ಈಗ ನಾವು ಟ್ರಾನ್ಸ್ಪ್ಲಾಂಟ್ ಮಾಡಿದ್ರು ಒಂದೇ ಲಂಗ್ ಟ್ರಾನ್ಸ್ಪ್ಲಾಂಟ್ ಮಾಡ್ತೀವಿ, ಒಂದ್ ಲಂಗ್ ಅಲ್ಲೇ ಬದುಕಬಹುದು ಒಬ್ಬ ಮನುಷ್ಯ. ಇನ್ ಫಾರ್ ಸಮ್ ಡಿಸೀಸ್, ಯಾವ್ದೋ ಒಂದು ಕ್ಯಾನ್ಸರ್ ಕಂಡೀಷನ್ ಅಲ್ಲೋ ಬೇರೆ ಏನೋ ಕಂಡೀಷನ್ ಅಲ್ಲಿ ಒಂದ್ ಲಂಗ್ ಆಪರೇಟ್ ಮಾಡಿ ತೆಗೆದು ಬಿಡ್ತೀವಿ, ಹಂಗೆ ನಿಮ್ಮನೆಕ್ಟಮಿ ಅಂತ ಮಾಡ್ತೀವಿ. ಹಂಗೆಲ್ಲ ಆಪರೇಟ್ ಮಾಡಿ ತೆಗೆದ ನಂತರ ನಾವು ಇನ್ನೊಂದು ಲಂಗ್ ಅಲ್ಲಿ ಬದುಕ್ತಾನೆ. ಮೌಂಟೇನಿಯರಿಂಗ್ ಮಾಡಕ್ ಆಗಲ್ಲ, ಅಥ್ಲೆಟಿಕ್ ಆಕ್ಟಿವಿಟಿ ಮಾಡಕ್ ಆಗಲ್ಲ, ನಾರ್ಮಲ್ ಬದುಕಬಹುದು, ಖಂಡಿತವಾಗ್ಲೂ ಬದುಕಬಹುದು. ಹಂಗಿರುವಾಗ ಸೊ 50% ಲಂಗ್ ಇಸ್ ಎನಫ್ ಟು ಗಿವ್ ಯು 100% ಸ್ಯಾಚುರೇಷನ್. ಸೊ ಅಲ್ಲಿಗೆ ಆ 50% ಅಲ್ಲಿ ಇನ್ನ ಒಂದು 20% ಕಡಿಮೆ ಆದ್ರೆ ಮಾತ್ರ ನಿಮ್ ಸ್ಯಾಚುರೇಷನ್ ಡಿಪ್ ಆಗುತ್ತೆ. ಸೊ ನಾವು ಆಕ್ಸಿಜನ್ ಸ್ಯಾಚುರೇಷನ್ ಡಿಪ್ ಆಗ್ಲಿ ಆಮೇಲೆ ಡಾಕ್ಟರ್ ಹತ್ರ ಹೋಗೋಣ ಅನ್ನೋದು ತಪ್ಪು. ಅಲ್ಲಿಗೆ 70% ಲಂಗ್ ಡ್ಯಾಮೇಜ್ ಆಗೋಗಿರುತ್ತೆ ನೀವು ಬರುವಾಗ. ಸೊ ಡೋಂಟ್ ವೇಟ್ ಫಾರ್ ಆಲ್ ದಟ್. ಈಗ ನಿಮ್ಗೆ ಸಿಂಪ್ಟಮ್ಸ್ ಏನೇನಿದೆ ಎಲ್ಲರಿಗೂ ಗೊತ್ತಿದೆ ಸಿಂಪ್ಟಮ್ಸ್ ಏನಿದೆ. ದಯವಿಟ್ಟು ಹತ್ತಿರದ ಡಾಕ್ಟರ್ ಇಂಥ ಹಾಸ್ಪಿಟಲ್ ಅಂತ ಚೂಸ್ ಮಾಡ್ಬೇಕು ಅಂತ ಇಲ್ಲ, ಡೋಂಟ್ ಟ್ರೈ ಟು ಚೂಸ್ ದ ಬೆಸ್ಟ್ ಪ್ಲೇಸ್. ಯಾವ ಡಾಕ್ಟರ್ ಹತ್ರ ಹೋದ್ರು 30% ಮೆಡಿಕೇಶನ್ಸ್ ಅಡ್ವೈಸ್ ಮಾಡ್ತಾರೆ. ಡಾಕ್ಟರ್ಗಳಿಗಿಂತ ಬುದ್ಧಿವಂತರು ನಾವು ಅನ್ನೋದು ಬೇಡ. ನಮ್ ನಮ್ ಫೀಲ್ಡ್ ಅಲ್ಲಿ ನಾವು ಬುದ್ಧಿವಂತರೇ, ಡಾಕ್ಟರ್ ನಮ್ಗಿಂತ ಬುದ್ಧಿವಂತರು ಅವ್ನ ಫೀಲ್ಡ್ ಅಲ್ಲಿ. ಅಷ್ಟು ಗೌರವ ಕೊಡೋಣ, ಅಷ್ಟು ಗೌರವ ಕೊಟ್ರೆ ಪ್ರಾಬ್ಲಿ ಇಟ್ ವಿಲ್ ಬಿ ಮಚ್ ಬೆಟರ್ ಅಂತ ನಾನು ಹೇಳ್ಬೋದು. ವೈದ್ಯರಿಗೆ ವಿಜ್ಞಾನಕ್ಕೆ ಎರಡಕ್ಕೂ ಗೌರವ ಕೊಟ್ರೆ ಖಂಡಿತವಾಗ್ಲೂ ಕೊರೋನಾನ ಬಹಳ ಸುಲಭವಾಗಿ ನಾವು ಎದುರಿಸಬಹುದು. ಇಲ್ಲಿ ನಾವೇ ಡಾಕ್ಟರ್ ಗಳಾಗ್ತಿರೋದ್ರಲ್ಲಿ ಇದು ಸಮಸ್ಯೆ ಆಗ್ತಿರೋದಿಲ್ಲಿ, ಪ್ರಾಬ್ಲಮ್ ಆಗ್ತಿರೋದೆ. ಆಮೇಲೆ ಇಲ್ಲಿ ಮತ್ತೊಂದು, ಈಗ ಇಷ್ಟೆಲ್ಲ ದುರಂತ ಕಂಡ್ರು ಮತ್ತೆ ಈ ಜನ ಬುದ್ಧಿ, ಈಗ ಮತ್ತೆ ನೋಡಿ ಜಾತ್ರೆಗಳನ್ನ ಮಾಡಕ್ಕೆ ಮತ್ತೆ ಅದೇ ಜನ ಜಂಗುಳಿ ಸೇರಕ್ಕೆ, ಈಗ ಮತ್ತೆ ಲಾಕ್ಡೌನ್ ಓಪನ್ ಆದ್ರೆ ಮತ್ತೆ ಈಗೇನು ಜನ ಸೇರ್ತಾರೆ. ಆವಾಗ ಮತ್ತೆ ಸಮಸ್ಯೆಗಳು, ಎಷ್ಟು ದಿನ ಅಂತ ಕಟ್ಟಿ ಹಾಕ್ತೀರಾ? ಮತ್ತೆ ಜನ ಬಂದಾಗ ಮತ್ತೆ ಇದೇ ಸ್ಥಿತಿ ಬರುತ್ತಾ ನಮ್ಗೆ, ಅಥವಾ ಈ ವ್ಯಾಕ್ಸಿನೇಷನ್ ಇಂದ ಏನಾದ್ರೂ ನಮ್ಗೆ ಅನುಕೂಲಗಳಾಗ್ತವ? ಮೇಡಮ್ ಇವಾಗ ಹೇಗೆ ಹೇಳ್ಬೋದು ಅಂತಂದ್ರೆ, ಜನಕ್ಕೆ ಬುದ್ಧಿ ಕಲಿಸಕ್ ಆಗಲ್ಲ, ಬಟ್ ಸ್ವಾಭಾವಿಕ ಸೆಲ್ಫ್ ಪೊಲೀಸಿಂಗ್ ಅಂತ ಇರ್ಬೇಕು. ಈಗ ನಾನು ಒಬ್ಬ ಕಾಮನ್ ಮ್ಯಾನ್, ಐ ಆಮ್ ಎ ಕಾಮನ್ ಸಿಟಿಸನ್. ಅನ್ಫಾರ್ಚುನೇಟ್ಲಿ ಏನು ಅಂತಂದ್ರೆ, ನಾನು ಕೆಟ್ಟದ್ದನ್ನು ಸುಲಭ ತಿಳ್ಕೊಳ್ತೀನಿ, ಸುಲಭ ಇದೆ ಟು ಅಂಡರ್ಸ್ಟ್ಯಾಂಡ್. ಹೇ ಏನಾಗಲ್ಲ ಬಿಡಪ್ಪ, ಇದು ಕೋವಿಡ್ ಏನು ತೊಂದರೆ ಮಾಡಲ್ಲ, ಇದರಿಂದ ನಾವು ಮಾಸ್ಕ್ ಹಾಕೊಳ್ಳೋದೇ ಇದ್ರೂ ಪರವಾಗಿಲ್ಲ, ಕೈ ತೊಳೆದೇ ಇದ್ರೂ ಪರವಾಗಿಲ್ಲ, ಏನು ಎಲ್ಲ ದೊಡ್ಡ ದೊಡ್ಡ ಸಮಾರಂಭ ರ್ಯಾಲಿಗಳು ಎಲ್ಲ ಮಾಡಿದ್ರು ಪರವಾಗಿಲ್ಲ ಅನ್ನೋ ಒಂದು ಆಟಿಟ್ಯೂಡ್ ಒಂದಷ್ಟು ಜನ ಹೇಳ್ತಾರೆ. ಹೇಳಿದ್ಮೇಲೇನು ಅದನ್ನ ಸುಲಭವಾಗಿ ಡೈಜೆಸ್ಟ್ ಮಾಡ್ಕೊಳ್ತಾರೆ. ಈಗ ನೀವು ಪೊಲೀಸ್ನವರು ದೊಣ್ಣೆ ಪೆಟ್ಟು ಕೊಟ್ಟ ನಂತರನೇ ಅವ್ರ ಮನೆ ಉಳಿಬೇಕು, ಅಲ್ಲಿವರೆಗೂ ಅವ್ರು ಬೀದಿ ಸುತ್ತಬೇಕು ಅನ್ನೋ ತರದಲ್ಲಿ ಇರ್ತದೆ. ಈಗ ಬೀದಿ ಸುತ್ತೋದು ಪ್ರಶ್ನೆ ಇಲ್ಲ, ಬೇಸಿಕಲಿ ಜಾಸ್ತಿ ಗ್ರೂಪ್ ಆಫ್ ಪೀಪಲ್. ಇವಾಗ ನಾವೇನು ಸಿನಿಮಾ ಹಾಲ್ ಅಥವಾ ಒಂದು ಮಾಲ್ಗೆ ಹೋಗ್ತೀವಿ ಅಥವಾ ಒಂದು ಏನು ಮದುವೆ ಸಮಾರಂಭ ಮಾಡ್ತಾ ಇದೀವಿ, ಎಲೆಕ್ಷನ್ ರ್ಯಾಲಿಗಳು ಮಾಡ್ತಾ ಇದೀವಿ, ಆಲ್ ದಿಸ್ ಇಸ್ ನಾಟ್ ವಾರಂಟೆಡ್ ಅಂದ್ರೆ ಬೇಕಿಲ್ಲ ನಮ್ಗೆ ಇದು ಈ ಪರಿಸ್ಥಿತಿಯಲ್ಲಿ. ಅದನ್ನೆಲ್ಲ ಸಾಮಾನ್ಯವಾಗಿ ನಾವು ಅವಾಯ್ಡ್ ಮಾಡ್ಬೋದು. ಅದು ಅವಾಯ್ಡ್ ಮಾಡಿದ್ರೆ ಮುಖ್ಯವಾಗಿ ನಾವು ಸ್ಪ್ರೆಡ್ ಆಫ್ ಡಿಸೀಸ್, ಈಗ ಹೇಗ್ ಸ್ಪ್ರೆಡ್ ಆಗ್ತಾ ಇದೆ, ಒಂದು ಡ್ರಾಪ್ಲೆಟ್ ಎಲ್ಲೋ ಒಂದ್ ಕಡೆ ಯಾರೋ ಕೆಮ್ಮಿದ್ದು ಇನ್ನೊಂದು ಬಂದು ಬಿದ್ದಿರುತ್ತೆ, ನಾವು ಅದನ್ನು ಮತ್ತೆ ಬಾಯಿಯ ಜೊಲ್ಲು ಇದ್ರಿಂದ ಬರ್ತಿದೆ. ಈಗ ಅದನ್ನ ನಾವು ಇಫ್ ಐ ಸ್ಟೇ ಅವೇ ಫ್ರಮ್ ದಟ್ ಪರ್ಸನ್, ಇನ್ಫೆಕ್ಟೆಡ್ ಯಾರೋ ಇರ್ಬೋದು, ನಾನು ನೀವು ಟೆಸ್ಟ್ ಮಾಡ್ಲಿಲ್ಲ, ನಾವು ಇನ್ಫೆಕ್ಟೆಡ್ ಇರ್ಬೋದು, ಬಟ್ ವಿಆರ್ ಅಸಿಂಪ್ಟೊಮ್ಯಾಟಿಕ್, ನಮ್ಗೆ ಯಾವ ಸಿಂಪ್ಟಮು ಇಲ್ಲ. ಬಟ್ ನಾನು ಒಂದು ದೊಡ್ಡ ಒಂದು ಗ್ರೂಪ್ ಅಲ್ಲಿ ಒಂದು 500 ಜನ ಇರೋ ಮಧ್ಯದಲ್ಲಿ ಎಲ್ಲರನ್ನು ಮಾತಾಡಿಸ್ಕೊಂಡು ಹ್ಯಾಂಡ್ ಶೇಕ್ ಮಾಡಿ ಬರ್ತೀನಿ, ಐ ಆಮ್ ಇನ್ಫೆಕ್ಟೆಡ್. ನಾನು ಸೌಕರ್ಯವಾಗಿ ಗಿಫ್ಟ್ ಮಾಡ್ತಾ ಇದ್ದೀನಿ ಅಲ್ವಾ ಕಾಯಿಲೆನ ಎಲ್ಲರಿಗೂ. ಸೊ ಟ್ರೈ ಟು ಅವಾಯ್ಡ್ ವಿಸಿಟಿಂಗ್. ಈಗ ನಂದು ರಿಲೇಟಿವ್ ನನ್ನ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯವ್ರ ಮನೆಗಳಿಗೆ ಹೋಗಿ ನಾನು 1.5 ವರ್ಷ ಆಗೋಯ್ತು, ಅವ್ರನ್ನ ನಾನು ಮನೆ ಕರ್ಸ್ಕೊಳಲ್ಲ, ನಾನು ಹೋಗಲ್ಲ, ಯಾಕೆಂದ್ರೆ ನಾನು ಪೇಷಂಟ್ ಮಧ್ಯದಲ್ಲಿ ಇದ್ದೀನಿ, ಫೋನಲ್ಲಿ ಮಾತಾಡ್ತಾ ಇದ್ದೀನಿ. ಇಂಥ ಒಂದು ವಿಪರ್ಯಾಸ ಪರಿಸ್ಥಿತಿಯಲ್ಲಿ ನಾವು ಇದ್ದೀವಿ. ಅಂದ್ರೆ ಸೆಲ್ಫ್ ಪೊಲೀಸಿಂಗ್ ಇದ್ರೆ ಈ ಯಾರು ಪೊಲೀಸ್ನವ್ರು ಯಾರು ಹೇಳ್ಬೇಕು ಅಂತ ಇಲ್ಲ, ಮತ್ತೊಬ್ಬರು ಸರ್ಕಾರ ರೂಲ್ ಮಾಡುವ ಅವಶ್ಯಕತೆ ಇರಲ್ಲ, ಎಲ್ಲರಿಗೂ ಅದೊಂದು ಅರಿವು ಇರಬೇಕು. ಪ್ರಾಬ್ಲಮ್ ಏನು ಅಂದ್ರೆ, ಅನ್ಫಾರ್ಚುನೇಟ್ಲಿ ಬೇರೆ ಬೇರೆ ಮಾರ್ಗಗಳಲ್ಲಿ ಬೇರೆ ಬೇರೆ ದಾರಿಗಳಲ್ಲಿ ಏನೋ ಅದು ಇದು ಹೇಳ್ತಾರೆ, ಅದನ್ನ ನಾವು ಸುಲಭವಾಗಿ ತಕ್ಕೊಂಡು. ಈಗ ಐ ಡೋಂಟ್ ನೋ, ಇವಾಗ ಇದನ್ನ ಕೋರ್ಟ್ ಮಾಡ್ಬೇಕಾ ಬೇಡ ಗೊತ್ತಿಲ್ಲ. ಈಗ 2 ದಿನದ ಮುಂಚೆ ರಾಮ ಏನು ಬಾಬಾ ರಾಮದೇವ್ ಅವರು ಈಗ ಅಲೋಪತಿ ಟ್ರೀಟ್ಮೆಂಟ್ ಸರಿ ಇಲ್ಲ, ಇನ್ನೊಂದೇನೋ ಸರಿ ಇಲ್ಲ ಏನೋ ಹೇಳ್ತಾರೆ, ನನಗೆ ವೆರಿ ಡಿಫಿಕಲ್ಟ್. ಇವಾಗ ಇಷ್ಟು ಜನ ಫಾಲೋವರ್ಸ್ ಅಂತ ಇದಾರೆ ಅವ್ರಿಗೆ, ಖಂಡಿತ ಸಾವಿರಾರಲ್ಲ ಲಕ್ಷಾಂತರ ಜನ ಅಲ್ಲ ಕೋಟ್ಯಾಂತರ ಜನ ನೋಡ್ತಾ ಇದಾರೆ ಅವ್ರನ್ನ. ಮೆಚಾರಿಟಿ ಇರ್ಬೇಕು ಅವ್ರಿಗೆ, ಮೆಚಾರಿಟಿಯಿಂದ ಒಂದು ಸ್ಟೇಟ್ಮೆಂಟ್ ಮಾಡ್ಬೇಕು. ಈಗ ಅದೊಂದು ನಮ್ಗೆ ಸಾಮಾಜಿಕ ಬದ್ಧತೆ ಇರುತ್ತೆ, ಕಾಳಜಿ ಬೇಕು ಅದನ್ನ. ಹೌದಾ, ಈಗ ನಾನು ಸುಲಭವಾಗಿ ಯಾರನ್ನೋ ಒಬ್ಬರನ್ನ ಚಿಕ್ಕದಾಗಿ ನಾನು ಮಾತಾಡಬಹುದು, ಅವಶ್ಯಕತೆ ಇಲ್ಲ ಮೇಡಮ್. ಇದು ಈಗ ಇಟ್ಸ್ ವೆರಿ ಡಿಫಿಕಲ್ಟ್ ಟು ಡ್ಯಾಮೇಜ್ ಸಂಬಡಿ. ಈಗ ನನಗೆ ಅಲೋಪತಿ ಡಾಕ್ಟರ್ಗಳನ್ನ ಕೆಟ್ಟದ್ದು ಮಾತಾಡಿದ್ರು ಅಂದ್ರೆ ನಮ್ಗೆ ಯಾವ್ದು ನೋಡಿ, ನಮ್ಗೆ ಆಲ್ಮೋಸ್ಟ್ ಆಲ್ ಡಾಕ್ಟರ್ಸ್, ಇವಾಗ ನಾನು 25 ವರ್ಷ ಆಸ್ ಅ ಸರ್ಜನ್ ನಾನು ಆಪರೇಟ್ ಮಾಡುತ್ತಾ, ಬಟ್ ಈಗ 8 ವರ್ಷ ಆದ್ಮೇಲೆ ನೀವು ನನ್ಗೆ ಹೇರ್ಸಿದ್ರು ನಾನು ಮೇಲೆ ಹೋಗಲ್ಲ, ನಾನು ತೆಗಳಿದ್ರು ನಾನು ಕೆಳಗೆ ಬೀಳಲ್ಲ, ನನಗೆ ಅಷ್ಟು ಮೆಚೂರಿಟಿ ಡೆವಲಪ್ ಆಗಿದೆ. ನಾನೇ ಸನ್ಯಾಸಿ ಆಕ್ಚುಲಿ,
ಯಾಕೆಂದ್ರೆ ನನಗೆ ಅಷ್ಟು ಮೆಚುರಿಟಿ ಡೆವಲಪ್ ಆಗಿದೆ. ಅವರು ಯು ಶುಡ್ ಹ್ಯಾವ್ ನಾಟ್ ಮೇಡ್, ಬಿಕಾಸ್ ಅವ್ರನ್ನ ಲಕ್ಷಾಂತರ ಜನ ನೋಡ್ತಾ ಇರೋದ್ರಿಂದ ಅಷ್ಟು ಸುಲಭವಾಗಿ ಮಾತಾಡಿದ್ರೆ ಓ ಬಾಬಾ ಹ್ಯಾಸ್ ಟೋಲ್ಡ್ ಮೀ ಐ ವಿಲ್ ಫಾಲೋ ಹಿಮ್ ಅಂತ ಒಂದು ಅಭಿಪ್ರಾಯ ಬರಕ್ ಶುರು ಆಗ್ತದೆ. ಅಂದ್ರೆ ನಮ್ಮ ದೇಶ ಹೇಗಂದ್ರೆ ನಮ್ಮ ಅದು ಮೂಢ ನಂಬಿಕೆಯಿಂದ ತುಂಬಾ ಹೋಗಿರೋದು. ಅದು ಎಷ್ಟು ಅವನು ISA ಕಲೀಲಿ ಅಥವಾ ಟಾಪ್ ಮೋಸ್ಟ್ ವಿಜ್ಞಾನಿ ಆಗಿರ್ಲಿ ಅಥವಾ ಅಂದ್ರೆ ಅಷ್ಟು ಮೂಢ ನಂಬಿಕೆಯಿಂದ ಬೆಳೆದಿರೋದ್ರಿಂದ ಅಂತ ಸನ್ನಿವೇಶದಲ್ಲಿ ತುಂಬಾ ಸೆನ್ಸಿಟಿವ್ ಆಗಿ ಪ್ರತಿಯೊಬ್ಬರು ವರ್ತಿಸಬೇಕಾಗತ್ತೆ. ಪ್ರತಿಯೊಬ್ಬರು ಒಂದು ಡೈಲಾಗ್ ಹೇಳುವಾಗ, ಒಂದು ಮೆಸೇಜ್ ಕಳಿಸುವಾಗ, ಈಗ ನಮ್ಮ ವಾಟ್ಸ್ಆಪ್ ಯೂನಿವರ್ಸಿಟಿಯಲ್ಲಿ ಎಂತೆಂತ ಮೆಸೇಜ್ ಅಟ್ಲೀಸ್ಟ್ ನೀನು ಅದನ್ನು ಯೋಚಿಸಿ ಕಳಿಸುವಂತದ್ದಾಗಿರ್ಬೇಕು ಅಲ್ವಾ. ಸೇಮ್ ವೇ ಇವಾಗ ಒಂದು ತೆಲಂಗಾಣದಲ್ಲಿ ಒಂದು ಆಯುರ್ವೇದದ ಔಷಧಿ ಏನು ಕೊಡ್ತಾ ಇದ್ದಾರೆ. ಐ ಆಮ್ ನಾಟ್ ಅಗೇನ್ಸ್ಟ್ ಎನಿ ಅದರ್ ಮೋಡ್ ಆಫ್ ಮೆಡಿಕೇಶನ್ಸ್. ಆಯುರ್ವೇದದಲ್ಲಿ ಇದಕ್ಕಿಂತ ಅದ್ಭುತವಾಗಿರುವ ಔಷಧಿ ಬರ್ತಾ ಇದೆ ಅಂದ್ರೆ ನನ್ ಪ್ರಣಾಮ ಅದಕ್ಕೆ. ನನ್ನ ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ. ಟೇಕ್ ಅವೇ ಆಲ್ ದ ಕೋವಿಡ್ ಪೇಷಂಟ್ಸ್, ಟ್ರೀಟ್ ದಮ್ ವೆಲ್. ಏನೂ ತಾಪತ್ರ ಇಲ್ಲ. ಬಟ್ ಇವಾಗ ಇವಾಗ ಏನಂದ್ರೆ ಓ ಕೋವಿಡ್ಗೆ ಔಷಧಿನೇ ಇಲ್ಲ, ಏನೆಲ್ಲೋ ಔಷಧಿ ಕೊಡ್ತಾ ಇದಾರೆ, ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದಾರೆ ಅಂತ ಹೇಳ್ತಾರೆ. ಸರಿ, ಈಗ ಔಷಧಿ ಇರ್ಲಿಲ್ಲ ಹೋದ ವರ್ಷ, ಇವತ್ತು ಒಂದು ಮಟ್ಟಕ್ಕೆ ಅರ್ಥ ಆಗಿದೆ ಯಾವುದೇ ಕೋವಿಡ್ ಬಿಹೇವ್ ಅಂತ. ಅದಕ್ಕೆ ಒಂದು ಒಂದ್ ಲೆವೆಲ್ಗೆ ಟ್ರೀಟ್ಮೆಂಟ್ ಅಂಡರ್ಸ್ಟ್ಯಾಂಡ್ ಚೆನ್ನಾಗಿದೆ. ಬಟ್ ಔಷಧಿನೇ ಗೊತ್ತಿಲ್ಲ ಅನ್ಕೊಳ್ಳೋಣ, ಇದು ಹೊಸ ಕಾಯಿಲೆ 2020ರಲ್ಲಿ. ನಾವು ಪ್ರಯತ್ನ ಮಾಡೋದೇ ನಿಲ್ಸ್ಬೇಕಾಗಿತ್ತ? ಪೇಷಂಟ್ಗಳು ಸಹಾಯಕ್ಕೆ ಬಿಡ್ಬೇಕಾಗಿತ್ತ? ಎಲ್ಲರೂ ಪ್ರಯತ್ನ ಎಲ್ಲರೂ ಮಾಡಿದೀವಿ. ಇವತ್ತಿನ ಪರಿಸ್ಥಿತಿ ಹೆಂಗೆ ಅಂದ್ರೆ, ನಾವು ನೀವು ಎಲ್ಲರೂ ಕೈಡ್ಕೊಂಡು ನಡೆದ್ರೆ ಪ್ರಾಬಬ್ಲಿ ವಿ ಕ್ಯಾನ್ ವಿನ್ ದ ಡಿಸೀಸ್ ಅಂತ. ಯಾಕಂದ್ರೆ ನಾವು ಭಯಾನಕತೆಯನ್ನ ಕಂಡಿದೀವಿ. ಈಗ ಎಲ್ಲೋ ಇಟಲಿಯಲ್ಲೋ ಎಲ್ಲೋ ಅಮೆರಿಕದಲ್ಲೋ ನೋಡಿದ್ದನ್ನ ನಮ್ಮ ಅಂಗಳದಲ್ಲಿ ನಾವು ಕಂಡಿದೀವಿ. ಆ ಕಂಡು ಅದನ್ನ ಗೆಲ್ಲುವಂತ ಪ್ರಯತ್ನದಲ್ಲಿ ನಾವು ನಿರಂತರ, ಎಷ್ಟೋ ವೈದ್ಯರು ತಮ್ಮ ಪ್ರಾಣವನ್ನ ಕೊಟ್ಟಿದ್ದಾರೆ, ಎಷ್ಟೋ ದಾದಿಯರು ಪ್ರಾಣವನ್ನ ಕೊಟ್ಟಿದ್ದಾರೆ, ಎಷ್ಟೋ ಪೊಲೀಸರು, ಪ್ರತಿಯೊಬ್ಬರು ಈ ವಾರಿಯರ್ಸ್ ಗಳಾಗಿ ದುಡಿದವರು. ಆದ್ರೆ ಅವರ ಜೀವದ ಬೆಲೆ ಜೊತೆ ನಮ್ಮ ಪ್ರಾಣ, ಕೊರೋನಾದಿಂದ ಪ್ರಾಣ ಕಳ್ಕೊಂಡವರ ಜೀವಕ್ಕೆ ಬೆಲೆ ಇದೆ, ಅದು ಅಮೂಲ್ಯವಾದ ಜೀವ. ಆದ್ರೆ ಅಲ್ಲೂ ಕೂಡ ತಮ್ಮ ಒಂದು ಏನು ತಮ್ಮ ಈ ಕೀಳು ಹೇಳಿಕೆಗಳು, ತಮ್ಮ ಕೀಳು ಇದರಿಂದಾಗಿ ಇನ್ನಷ್ಟು ಬಿಗಡಾಯಿಸ್ತಾ ಇದ್ದಾರೆ. ಈಗ ಯಾಕಂದ್ರೆ ನಾವು ಕೊರೋನಾ ಕಂಪ್ಲೀಟ್ ಇನ್ನೂ ಅದರ ಕ್ರೌರ್ಯ ಮುಗುದಿಲ್ಲಲ್ವಾ. ಈಗ ಇನ್ನು ಲಾಕ್ಡೌನ್ ಓಪನ್ ಆದ್ರೆ ಮತ್ತೆ ಅದ್ರ ತನ್ನ ಭೀಕರತೆಯನ್ನು ತೋರಿಸುವ ಚಾನ್ಸಸ್ ಇದೆ. ಈಗ ಇದು ಲಾಕ್ಡೌನ್ ಓಪನ್ ಆದ್ರೂ ಇಫ್ ಪಬ್ಲಿಕ್ ಆರ್ ಸೆನ್ಸಿಟಿವ್, ನಿಮ್ಮ ಕಾರ್ಯಕ್ರಮ ನೋಡ್ತಾ ಇದ್ರೆ ಒಂದೇ ಸ್ಮಾಲ್ ಮೆಸೇಜ್, ಅವ್ರ ಜವಾಬ್ದಾರಿ ಎಲ್ಲರ ಕೈಲಿ ಅವ್ರದೇ ಇರಬೇಕು. ಗವರ್ನಮೆಂಟ್ ಯಾರು? ನೀವೇ. ಸರ್ಕಾರ ಇಸ್ ಬೈ ದ ಪೀಪಲ್ ಇನ್ ಡೆಮೋಕ್ರೆಟಿಕ್ ಕಂಟ್ರಿ. ಈಗ ನಾನು ನಮ್ಮ ಮನೆ ಮುಂದೆ ಕಸ ಹಾಕ್ತೀನಿ ಅಂತಂದ್ರೆ ಮತ್ ತೆಗಿಯಕ್ಕೆ ನಾನು ಒಂದು ಹಾಳು ಇಡ್ತೀನಿ, ಅವಶ್ಯಕತೆ ಇಲ್ಲ. ಈಗ ನಾನು ಕಸನೇ ಹಾಕ್ಲಿಲ್ಲ ಅಂದ್ರೆ ನನ್ನ ಹಾಳು ಅವಶ್ಯಕತೆ ಇಲ್ಲ ಅಲ್ಲಿ, ಅಷ್ಟೇ ಜವಾಬ್ದಾರಿಯಿಂದ ಇದ್ರೆ ಸಾಕು. ಸೊ ಇಫ್ ಐ ಕ್ಯಾನ್ ರೆಸ್ಟ್ರಿಕ್ಟ್ ಮೈಸೆಲ್ಫ್, ನಾನು ಎಲ್ಲೆಲ್ಲೋ ಅನಿವಾರ್ಯ ಕಾರಣಕ್ಕಾಗಿ ನಾನು ಬೇರೆ ಬೇರೆ ಬೇಡದೇ ಇರೋ ಕಾರಣಕ್ಕೆ ನಾನು ಹೊರಗಡೆ ಹೋಗಲ್ಲ, ನನ್ನ ಮಿನಿಮಮ್ ರಿಕ್ವೈರ್ಮೆಂಟ್ ಏನಿರ್ತದೆ ಅಷ್ಟು ಮಾತ್ರ ಮಾಡ್ಕೊಂಡ್ಬರ್ತೀನಿ, ಎಲ್ಲ ಮಿನಿಮಮ್ ಪೀಪಲ್ ಮೀಟ್ ಮಾಡ್ತೀನಿ. ಇವಾಗ ಮೋಸ್ಟ್ ಆಫ್ ದ ಟೈಮ್ಸ್ ಇವಾಗ ಎಲ್ಲಾ ಸಾಫ್ಟ್ವೇರ್ ಆಕ್ಟಿವಿಟೀಸ್ ಇರೋದೆಲ್ಲ ಆನ್ಲೈನ್ ಆಗ್ತಿದೆ, ನೋ ಬಡೀಸ್ ಗೋಯಿಂಗ್ ಟು ಆಫೀಸಸ್. ಅದೊಂದು ಬೆಸ್ಟ್ ಅಡ್ವಾಂಟೇಜ್ ಆಗೋಯ್ತು ಎಲ್ಲರಿಗೂ. ಆ ತರನೇ ಎಲ್ಲೆಲ್ಲಿ ಸಾಧ್ಯ ಆಗುತ್ತೋ ರಿಮೋಟ್ ಅಲ್ಲಿ ಕೆಲಸ ಮಾಡೋಕ್ಕಾಗುತ್ತೆ, ದಯವಿಟ್ಟು ಆ ತರ ಒಂದು ಕೆಲಸಗಳು ಮಾಡಿ. ಉಳಿದವರು ಅನಿವಾರ್ಯ ಕಾರಣದಲ್ಲಿ ಪರ್ಸನಲ್ ಅಥವಾ ಫಿಸಿಕಲ್, ಈಗ ಡಾಕ್ಟರ್ ನಾನು ಆಸ್ಪತ್ರೆಗೆ ಹೋಗ್ಲೇಬೇಕು, ನರ್ಸ್ ಆಸ್ಪತ್ರೆಗೆ ಹೋಗ್ಲೇಬೇಕು ಅಂತವ್ರು ಯಾರ್ಯಾರು ಇದ್ದಾರೆ ಅವ್ರು ಮಾಡಬಹುದು ಅವ್ರ ಕೆಲಸಗಳನ್ನ. ಉಳಿದವರು ಸಾಧ್ಯವಾದಷ್ಟು ಮಿನಿಮಮ್ ಆಕ್ಟಿವಿಟಿ ಮಾಡಿಕೊಂಡು ಅವ್ರ ಕೆಲಸಗಳನ್ನ ಮಾಡಿದ್ರೆ ಅದು ಸಾಮಾಜಿಕ ಕಳಕಳಿ ಅವ್ರಿಗೆ ಇರುತ್ತೆ ಅಂತ ಅನ್ಬಿಟ್ಟು. ಸೊ ಅವಾಗ ಡಿಸೀಸ್ ಸ್ಪ್ರೆಡಿಂಗ್ ಆಕ್ಟಿವಿಟಿ ಕಡಿಮೆ ಆಗುತ್ತೆ. ಈಗ ನಮಗೆ ಡಿಸೀಸ್ ಇದ್ದವರು ಆರೋಗ್ಯವಾಗಿ ಇರ್ತೀವಿ, ದಟ್ ಇಸ್ ದ ಅನ್ಫಾರ್ಚುನೇಟ್ ಪಾರ್ಟ್. ಸೊ ಮೇಡಮ್, ನಿಮ್ಗೆ ಏನು ಅಂದಾಜಿದೆ ಎಲ್ಲರಿಗೂ ಗೊತ್ತಿಲ್ಲ, ಮೋರ್ ದೆನ್ 75-80% ಆಫ್ ಪಾಸಿಟಿವ್ ಪೇಷಂಟ್ಸ್ ಆರ್ ಎಸಿಂಪ್ಟಮ್ಯಾಟಿಕ್. ಸಿಂಪ್ಟಮ್ಸ್ ಯಾವ ತರದಲ್ಲೂ ಇರಲ್ಲ, ನಾವು ನೀವ್ ಹೇಗಿದೀವೋ ಆ ತರ ಇರ್ತೀವಿ. ಸೊ ನನಗೆ ಕಾಯಿಲೆ ಇಲ್ಲ ಅನ್ನೋದೊಂದು ಭ್ರಮೆಯಲ್ಲಿ ಇರ್ತೀವಿ. ಹೌದು, ಭ್ರಮೆಯಲ್ಲಿ ಇರ್ತೀವಿ. ಸೊ ನನಗೇನು ತೊಂದರೆ ಇಲ್ಲ, ಬಟ್ ನಾನೇನ್ ಮಾಡ್ತಾ ಇದ್ದೀನಿ, ಬೇರೆಯವ್ರಿಗೆ ಎಲ್ಲರಿಗೂ ದಾನ ಮಾಡ್ತಾ ಇದ್ದೀನಿ. ಅದನ್ನು ಆಗ್ಬಾರ್ದು ಅನ್ನೋದು ನಂದು ಆಲೋಚನೆ ಅಷ್ಟೇ. ಬಿಟ್ರೆ ಇದು ಇದು ಯಾಕೆ ಯಾವಾಗ ಗೊತ್ತಾಗುತ್ತೆ, ಏನು ಇವಾಗ ಇಷ್ಟೊಂದು ಸಾವು ನೋವುಗಳು ಉಂಟಾಗಿದೆ ನೋಡ್ತಾ ಇದೀವಿ ನಾವು. ಈಗ ಏನು ಏನೆಲ್ಲ ಸರ್ಕಾರ ಮಾಡ್ತೋ ಮಾಡ್ಲಿಲ್ವೋ, ನಮ್ಗೆ ಅಟ್ಲೀಸ್ಟ್ ಸ್ಮಶಾನದಲ್ಲಿ ಒಂದು ಜಾಗ ಒಂದು ವ್ಯವಸ್ಥೆ ಮಾಡ್ಲಿ ಅನ್ನೋ ಒಂದು ಅನಿವಾರ್ಯ ಪರಿಸ್ಥಿತಿ ಡೆವಲಪ್ ಆಗೋಯ್ತು. ಏನು ಅಂದ್ರೆ ಟಿವಿಯಲ್ಲಿ ಎಲ್ಲಾ ಕಡೆ 15-20-100 ವ್ಯಾನ್ಗಳು ನಿಂತಿದ್ದಾವೆ ಶವಾಗಾರದ ಮುಂದೆ. ಎಂಥ ಪರಿಸ್ಥಿತಿ, ಬಹಳ ನೋವಾಗತ್ತಲ್ವಾ. ಸೊ ದಟ್ ಈಸ್ ನಾಟ್ ವಾಟ್ ವಿ ಆರ್ ಲುಕಿಂಗ್ ಫಾರ್. ವಾಟ್ ವಿ ಆರ್ ಲುಕಿಂಗ್ ಫಾರ್ ಒಂದು ಸ್ವಸ್ಥ ಸಮಾಜ ನಾವು ನೋಡ್ಬೇಕು ಅನ್ನೋದಾದ್ರೆ, ಸ್ವಾಭಾವಿಕವಾಗಿ ಎಲ್ಲರಿಗೂ ಒಂದು ಸಾಮಾಜಿಕ ಕಳಕಳಿ ಅವರಲ್ಲೇ ಇರಬೇಕು, ಸೆಲ್ಫ್ ರೆಸ್ಪಾನ್ಸಿಬಲ್ ಆಗಿರ್ಬೇಕು, ಇರ್ರೇಷನಲ್ ಆಗಿ ಹಂಗಿಂಗೆ ವಿಚಿತ್ರವಾಗಿ ಬದುಕುವಂತ ಅನಿವಾರ್ಯತೆ ಯಾರಿಗೂ ಇರಬಾರದು. ಎಲ್ಲರಿಗೂ ಜವಾಬ್ದಾರಿಯಿಂದ ನಡ್ಕೊಂಡ್ರೆ ಐ ಥಿಂಕ್ ಇಟ್ ವಿಲ್ ಬಿ ಎ ಫ್ಯಾಂಟಾಸ್ಟಿಕ್ ಸಿಸ್ಟಮ್.
ಡಾಕ್ಟರ್, ನೀವು ಆರಂಭದಲ್ಲಿ ಹೇಳಿದ್ರೆ ನಿಮ್ಮ ಆಸ್ಪತ್ರೆಯಲ್ಲಿ 150 ಇವರು ಇದ್ದ ಸಿಬ್ಬಂದಿಗಳು ಕೊನೆಗೆ ಓಡ್ ಹೋಗಿದ್ರು, ಆದ್ರೆ ಇವಾಗ ಪರಿಸ್ಥಿತಿ ಬದಲಾಗಿದೆಯಾ? ಅವರಲ್ಲೂ ಅರಿವಾಗಿ ಪಾಸಿಟಿವಿಟಿ ಬಂದು ಅವರು ಮತ್ತೆ ವಾಪಸ್ ಬಂದಿದಾರ? ಅವರಲ್ಲೂ ಇಲ್ಲ, ಕೊರೋನಾ ವಿರುದ್ಧ ಹೋರಾಟಕ್ಕೆ ನಾವು ಕೈ ಜೋಡಿಸ್ಬೇಕು ಅಂತ ಮತ್ತೆ ವಾಪಸ್ ಬಂದು ಅವರು ಅವರ ಮನೋಸ್ಥಿತಿ ಹೇಗಿದೆ ಈಗ? ಇವಾಗ ಲಾಸ್ಟ್ ಇಯರ್ ಈ ತರ ಒಂದು ಪರಿಸ್ಥಿತಿ ಬಂತು ಅವಾಗ ಐ ಕ್ಯಾನ್ ಅಂಡರ್ಸ್ಟ್ಯಾಂಡ್. ಇವಾಗ ಅವ್ರನ್ನ ತಪ್ಪು ಅಂತಾನು ನಾನು ಬ್ಲೇಮ್ ಮಾಡಲ್ಲ. ಈಗ ಕೆಲವು ಹೆಣ್ಮಕ್ಳುಗಳು ರೀಸನ್ ಕೊಡೋದು ಏನು ಅಂತಂದ್ರೆ, ನಾನು ಐ ಆಮ್ ನ್ಯೂಲಿ ಮ್ಯಾರಿಡ್, 2 ವರ್ಷದ ಮಗು ಇದೆ, ನನಗೆ ಅತ್ತೆ ಮಾವಂದಿರಿದ್ದಾರೆ ಮನೆಯಲ್ಲಿ, ಅಥವಾ ಅಜ್ಜಿ ತಾತ ಇದ್ದಾರೆ, ತಾಯಿ ತಂದೆ ಇದ್ದಾರೆ, ಅವ್ರು ನಾನು ಕೋವಿಡ್ ಹಾಸ್ಪಿಟಲ್ ಅಲ್ಲಿ ಟ್ರೀ ಏನು ಕೆಲಸ ಮಾಡಿ ಮನೆಗೆ ಹೋಗೋಕ್ ಆಗ್ತಾ ಇಲ್ಲ. ಸೊ ಅದೆಲ್ಲ ಒಂದು ಜವಾಬ್ದಾರಿ ಇರುವಂತ ರೀಸನ್ ಗಳೇ. ಅವ್ರು ಹೇಳೋದಕ್ಕಿಂತ ಓಡೋ ಪಲಾಯನ ಮಾಡಿದ್ರು ಅನ್ನೋದಕ್ಕಿಂತ ಹೆಚ್ಚಿಗೆ ಕಷ್ಟ. ಇಂತ ಪರಿಸ್ಥಿತಿಯಲ್ಲಿ ಡಾಕ್ಟರ್ಸ್, ಸ್ಟಾಫ್, ಹಾಸ್ಪಿಟಲ್ ಎಲ್ಲರೂ ಕೆಲಸ ಮಾಡಿದ್ದಾರೆ. ಈ ವರ್ಷ ಅವರು ಒಂದು ತಕ್ಕಮಟ್ಟಿಗೆ ಅರ್ಥ ಮಾಡ್ಕೊಂಡಿದ್ದಾರೆ. ಈಗ ಹಾಸ್ಪಿಟಲ್ ಮುಖ್ಯಸ್ಥ ಆಗಿ ಜವಾಬ್ದಾರಿ ಇರುವಂತ ಪರಿಸ್ಥಿತಿಯಲ್ಲಿ ನಾನು ಏನ್ ಮಾಡಿದೀನಿ, ಈಗ ಐ ಡೋಂಟ್ ನೋ ಹೌ ಟು ಎಕ್ಸ್ಪ್ರೆಸ್ ದಿಸ್, ಬಟ್ ಅವ್ರಿಗೆಲ್ಲ ರಿಅಶೋರ್ ಮಾಡಿದೀನಿ. ಅವ್ರಗಳಿಗೆ ಕಾಯಿಲೆ ಬಂದ್ರೆ ನಮ್ಮ ಹಾಸ್ಪಿಟಲ್ ಉಚಿತವಾಗಿ ಟ್ರೀಟ್ಮೆಂಟ್ ಆಗುತ್ತೆ. BBMP ಟ್ರೀಟ್ಮೆಂಟ್ ಇನ್ನೊಂದೇನು ಇಲ್ಲ, ಆಸ್ ಎ ಪ್ರೈವೇಟ್ ಪೇಷಂಟ್ ಅವ್ರಿಗೆ ಟ್ರೀಟ್ಮೆಂಟ್ ಆಗುತ್ತೆ. ಅದ್ರ ಜೊತೆಯಲ್ಲಿ ನಾನು ಐ ಎಮ್ ಪೇಯಿಂಗ್ ದೆಮ್ 2.5 to 3 times ಸ್ಯಾಲರಿ. ಅವ್ರಿಗೆ ದುಡ್ಡು ಹೆಚ್ಚಿಗೆ ಕೊಡ್ತಾ ಇದ್ದೀನಿ, ಅದಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ ಅಂತಲ್ಲ. ಮಾಡ್ತೀನಿ ಒಂದು ಮೆಡಿಕಲ್ ಇನ್ಶೂರೆನ್ಸ್ ಮಾಡಿಸಿದ್ದೀನಿ, ಲೈಫ್ ಇನ್ಶೂರೆನ್ಸ್ ಮಾಡಕ್ ಹೇಳಿದೀನಿ. ಆ ಒಂದು ಸ್ಯಾಲರಿಯಲ್ಲಿ ಮೆಡಿಕಲ್ ಇನ್ಶೂರೆನ್ಸ್ ಮಾಡಿ, ಇನ್ನೊಂದು ಸ್ಯಾಲರಿಯಲ್ಲಿ ಲೈಫ್ ಇನ್ಶೂರೆನ್ಸ್ ಮಾಡಿ, ಒಂದ್ ಸ್ಯಾಲರಿ ಮನೆಗೆ ತಗೊಂಡವ್ರು. ಸೊ ನೆಟ್ ಒಂದೇ ಸ್ಯಾಲರಿ ತಗೊಂಡು ಹೋಗ್ತಾ ಇರೋದವ್ರು, ಅವ್ರಿಗೆ ಬ್ಯಾಕಪ್ ಕೊಡ್ತಾ ಇರೋದ್ರಿಂದ ಆ ಕಾನ್ಫಿಡೆನ್ಸ್ ಇಂದ ಅವ್ರಿಗೆ ಆಯ್ತು ಸರ್, ಈಗ ನೀವು ನಿಂತು ನಮ್ಮ ಮುಂದೆ ನಿಂತಾ ಇರುವಾಗ ಓಕೆ ಲೀಡರ್ ಇಸ್ ಗುಡ್, ವಿಲ್ ಡೆಫಿನೆಟ್ಲಿ ಬ್ಯಾಕ್ ಯು ಅಂತ ಹೇಳ್ಬಿಟ್ಟು ಎಲ್ಲಾ ಸ್ಟಾಫ್ ಗಳು ಉಳ್ಕೊಂಡಿದ್ರು. ಲಾಸ್ಟ್ ಟೈಮ್ ಓಡೋಗಿದ್ದವ್ರು ಸುಮಾರು ಜನ ವಾಪಸ್ ಬಂದ್ರು. ಥ್ಯಾಂಕ್ಫುಲ್. ಈ ಪರಿಸ್ಥಿತಿಯಲ್ಲಿ ಅವ್ರು ಯಾರು ಇರ್ಲಿಲ್ದೇ ಇದ್ರೆ ಯಾಕೆ ಯಾರನ್ನೂ ಜಯಿಸಕ್ ಆಗಲ್ಲ. ಬಹಳ ಬಹಳ ಡಿಫಿಕಲ್ಟಿ ಸಿನಾರಿಯೋ ಇರ್ತದೆ. ಖಂಡಿತ ಖಂಡಿತ, ಯಾಕಂದ್ರೆ ನೀವು ಫ್ರಂಟ್ ಲೈನರ್ ಈ ಯುದ್ಧದಲ್ಲಿ. ವೈದ್ಯರು ಶಸ್ತ್ರ ತ್ಯಾಗ ಮಾಡಿದ್ರೆ ಖಂಡಿತ ಅದನ್ನ ಯೋಚನೆ ಮಾಡಕ್ ಸಾಧ್ಯ ಇಲ್ಲ. ನಿಜವಾಗ್ಲೂ ನೋಡಿದ್ರೆ ನಿಜವಾಗ್ಲೂ ನಿಮ್ಮ ಒಂದು ಸೇವೆಗೆ ನಾವು ಸಲಾಂ ಕೊಡ್ಲೇಬೇಕು. ಪ್ರತಿಯೊಬ್ಬರು ವೈದ್ಯರಿಗೂ ಕೂಡ, ವೈದ್ಯರ ಜೊತೆ ಅವರ ಸುತ್ತಮುತ್ತಲಿರುವ ವೈದ್ಯಕೇತರ ಸಿಬ್ಬಂದಿಗಳು ಪ್ರತಿಯೊಬ್ರು, ನಿಮ್ಮ ಅಲ್ಲಿ ಗಾರ್ಡ್ ಇಂದ ಹಿಡಿದು ಎಲ್ಲರೂ ಕೂಡ ನಾವು ಥ್ಯಾಂಕ್ಸ್ ಹೇಳಲೇಬೇಕು. ಯಾಕಂದ್ರೆ ನಿಮ್ದು ಥ್ಯಾಂಕ್ಲೆಸ್ ಜಾಬ್ ತರ. ಅಂದ್ರೆ ಎಲ್ಲೋ ಒಂದ್ ಕಡೆ ಖಾಸಗಿ ಆಸ್ಪತ್ರೆಗಳು ಹಣ ಮಾಡ್ತಿವೆ, ಇವೆಲ್ಲದರ ಜೊತೆ ಜೊತೆಗೆ ಸೇವೆ ಮತ್ತೆ ಪ್ರಾಣ ಉಳಿಸುವ ಕೆಲಸಗಳು ಆಗಿವೆ ಖಂಡಿತವಾಗ್ಲೂ ಕೂಡ. ಮೇಡಮ್ ಇವಾಗ ಯಾರು ಫ್ರೀಯಾಗಿ ಕೆಲಸ ಮಾಡ್ತಾ ಇದಾರೆ ಮೇಡಮ್? ಈಗ ಹಾಸ್ಪಿಟಲ್, ಇವಾಗ ಹಾಸ್ಪಿಟಲ್ ಗಳು ಕಾಸು ಮಾಡ್ತಾ ಇದಾವೆ, ದುಡ್ಡು ಮಾಡ್ತಾ ಇದಾರೆ ಅಂತ ಹೇಳ್ತಾರೆ. ಈಗ ನಾನು ಹೇಳಿದೆ, ಈಗ ನನಗೆ ಸಾಮಾನ್ಯವಾಗಿ 100 ರೂಪಾಯಿ ಬರ್ತಾ ಇತ್ತು, ಇವತ್ತು 200 ರೂಪಾಯಿ ಬರ್ತಿದೆ ವರಮಾನ ಅನ್ಕೊಳ್ಳೋಣ. ಬಟ್ ಅಷ್ಟೇ ಮಟ್ಟಕ್ಕೆ ಖರ್ಚು ಆಗ್ತಾ ಇದೆ. ಈಗ ಐ ಟೋಲ್ಡ್ ಯು ಐ ಆಮ್ ಕೀಪಿಂಗ್ ಮೈ ಸ್ಟಾಫ್ ಹ್ಯಾಪಿ ಬೈ ಪೇಯಿಂಗ್ ದೆಮ್ 3 times. ಈಗ ಅದನ್ನ ಖರ್ಚು ಯಾರು ತಗಲ್ಸ್ಬೇಕಲ್ಲ ಅದನ್ನ. ಇವತ್ತು ಮೆಡಿಸಿನ್, ನಾನು PPE ಮಾಸ್ಕ್ ಮೆಡಿಸಿನ್ ಎಲ್ಲರೂ ಅಡ್ವಾನ್ಸ್ ನಾನು ದುಡ್ಡು ಕೊಟ್ರೆ ಮೆಡಿಸಿನ್ ಪ್ಯಾಕ್ ಮಾಡಿ ಇರ್ತಾರೆ, ನಾವು ಹೋಗಿ ಪಿಕ್ ಮಾಡ್ಬೇಕು. ಆಕ್ಸಿಜನ್ ನಾನು ಇದನ್ನು ಕಷ್ಟ ಅನ್ನೋ ತರದಲ್ಲಿ ಇವಾಗ ರಿಲೇಟಿವ್ಲಿ ಸ್ವಲ್ಪ ನಮ್ಗೆ ಆಕ್ಸಿಜನ್ ಬಂದಂಗ ಆಗಿದೆ, ಉಸಿರಾಡ್ತಾ ಇದೀವಿ. ಒಂದ್ 15 ದಿವಸ ಮುಂಚೆ, 20 ದಿವಸ ಮುಂಚೆ ಐ ಹ್ಯಾವ್ ಪ್ರೊಕ್ಯೂರ್ಡ್ ಆಕ್ಸಿಜನ್ ಫ್ರಮ್ ಎವ್ರಿವೇರ್ ಅಂಡ್ ಎನಿವೇರ್. ನಮ್ಗೆ ಅಂದಾಜೆ ಇರ್ಲಿಲ್ಲ ಇಲ್ಲೆಲ್ಲ ಆಕ್ಸಿಜನ್ ನಾನು ತರಬಹುದು ಅಂತಂದ್ಬಿಟ್ಟು. ಮೇಡಮ್ ಇಲ್ಲಿ ಬೆಂಗಳೂರಲ್ಲಿ ಅಭಾವ ಆಗೋಯ್ತು ವಿಪರೀತವಾಗಿ. ದೊಡ್ಡಬಳ್ಳಾಪುರ ಇಂಡಸ್ಟ್ರಿಯಲ್ ಏರಿಯಾ, ಮಾಲೂರ್ ಇಂಡಸ್ಟ್ರಿಯಲ್ ಏರಿಯಾ, ಹಾರೋಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾ, ಬಿಡದಿ ಇಂಡಸ್ಟ್ರಿಯಲ್ ಏರಿಯಾ, ನಮ್ಮ ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾ ಅಲ್ದೆ ಇಲ್ಲೆಲ್ಲ ಇಂದ ನನಗೆ ಗೊತ್ತಿರೋ ಕಾಂಟ್ಯಾಕ್ಟ್ ಅಲ್ಲಿಂದ ಹಿಡಿದು ಸಿಲಿಂಡರ್ಗಳು, ಲಿಕ್ವಿಡ್ ಟ್ಯಾಂಕ್ಸ್ ಮೊಬಿಲೈಸ್ ಮಾಡಿ ನನ್ನ ಪೇಷಂಟ್ ಗಳು ಸರ್ವಿಸ್ ಮಾಡಿದೀನಿ. ಇವೆಲ್ಲ ಫ್ರೀಯಾಗಿ ಯಾವ್ದು ಬರಲಿಲ್ಲ. ಆ ಇಂಡಸ್ಟ್ರಿಯಲ್ ಆಕ್ಸಿಜನ್ ಬಂತು, ಅವರು ಕೆಲವರೆಲ್ಲ ಹೇಳಿದ್ದಾರೆ ಸರ್ ಇದು ನಂದು ಲೈಸೆನ್ಸ್ ಇಲ್ಲ ಸರ್ ನಾನು ಕೊಡೋಕ್ಕಾಗಲ್ಲ ಅಂತ. ನೋಡಮ್ಮ ನಿನ್ಗೆ ಲೈಸೆನ್ಸ್ ಇಲ್ಲ ತಾನೆ, ಗಿವ್ ದ ಆಕ್ಸಿಜನ್ ಆನ್ ಮೈ ನೇಮ್. ಇಫ್ ನಿನ್ಗೆ ಏನಾದ್ರೂ ತೊಂದರೆ ಆಯ್ತು, ಏನಾದ್ರೂ ಪೊಲೀಸ್ ತೊಂದರೆ ಆಯ್ತು ಅಥವಾ ಏನೋ ಕಾನೂನು ರೀತಿಯಲ್ಲಿ ತೊಡಕಾದ್ರೆ ನಾನು ನಿನ್ ಮುಂದೆ ತಲೆ ಕೊಡ್ತೀನಿ, ಐ ವಿಲ್ ಟೇಕ್ ರೆಸ್ಪಾನ್ಸಿಬಿಲಿಟಿ ಅಂತ ಹೇಳಿ ಅವ್ರಿಂದ ನಾನು ಪ್ರೊಕ್ಯೂರ್ ಮಾಡ್ಕೊಂಡ್ ಬಂದಿದ್ದೀನಿ ನನ್ನ ಪೇಷಂಟ್ ಸೇವ್ ಮಾಡೋ ಸಲುವಾಗಿ. ಒಂದು ಕೆಲವು ದಿವಸಗಳು ಹೆಂಗಾಗ್ಬಿಡ್ತಿತ್ತು ಅಂದ್ರೆ ಆಕ್ಸಿಜನ್ ಅಕ್ಯೂಟ್ ಶಾರ್ಟೇಜ್ ನಾವೆಲ್ಲ ನೋಡಿದ್ವಿ, ನಮ್ದೇ ಚಾಮರಾಜನಗರದಲ್ಲಿ ತೊಂದರೆ ಆಗೋಯ್ತು, ಚಿಕ್ಕಬಳ್ಳಾಪುರದಲ್ಲಿ ತೊಂದರೆ ಆಯ್ತು, ಹೊರಗಡೆ ದಿಲ್ಲಿಯಲ್ಲಿ ಆಯ್ತು, ತೆಲಂಗಾಣದಲ್ಲಿ ಆಯ್ತು. ಈ ನೈಟ್ ಮೇರ್ ಈಗ ಕಷ್ಟ ಅಂತ ಆಸ್ಪತ್ರೆಗೆ ಬಂದ್ರೆ ಆಸ್ಪತ್ರೆಯಲ್ಲಿ ರೋಗಿಗಳು ಸಾಯ್ತಾ ಇದಾರೆ ಬಿಕಾಸ್ ಆಫ್ ಶಾರ್ಟ್ ಆಫ್ ಆಕ್ಸಿಜನ್ ಅಂದ್ರೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳಕ್ ಆಗದೆ ಇರುವಂತ ಪರಿಸ್ಥಿತಿ ಇದೆ. ಅದೆಲ್ಲ ಆಗಬಾರದು ಅನ್ನೋದಕ್ಕೋಸ್ಕರ ಎಲ್ಲರೂ ಶ್ರಮ ಹಾಕಿ ಕೆಲಸ ಮಾಡಿದ್ದಾರೆ. ಈ ಶ್ರಮಕ್ಕೆ ಸ್ವಲ್ಪ ಮಟ್ಟಿಗೆ ಗೌರವ ಎಕ್ಸ್ಪೆಕ್ಟ್ ಮಾಡ್ತೀವಿ ಆಸ್ ಡಾಕ್ಟರ್ಸ್ ಅಂಡ್ ಹಾಸ್ಪಿಟಲ್ಸ್ ಅಂಡ್ ಸ್ಟಾಫ್. ಅದು ಈಗ ಇದೇ ಇದರಲ್ಲಿ ಐ ಡೋಂಟ್ ನೋ ವೆದರ್ ಯು ವುಡ್ ಆಸ್ಕ್ ದಿಸ್ ಕ್ವೆಶ್ಚನ್, ಐ ವಿಲ್ ಟೇಕ್ ದಟ್ ಪ್ರಿವಿಲೇಜ್ ನಿಮ್ಗೆ ಹೇಳಕ್ಕೆ ಅಂತ ಅಂದ್ಬಿಟ್ಟು. ಇನ್ನೇ ಎಲ್ಲ ಮೊನ್ನೆ
ಒಂದು ಫೈನಲ್ ಇಯರ್ ಪೋಸ್ಟ್ ಗ್ರಾಜುಯೇಟ್ ಯಾವ ನಮ್ಮ ವಿಮ್ಸ್ ಆಸ್ಪತ್ರೆ ಬೆಳ್ಳಾರಿಯಲ್ಲಿ ಒಂದು 3 ಗಂಟೆ ಮಧ್ಯರಾತ್ರಿಯಲ್ಲಿ ಒಂದು ಹಾರ್ಟ್ ಅಟ್ಯಾಕ್ ಆಗಿ ಪೇಷಂಟ್ ಬರ್ತಾರೆ. ಆ ರೋಗಿ ಅರ್ಧ ಗಂಟೆಯಲ್ಲಿ ತೀರು ಹೋಗ್ತಾರೆ. ಆ ಏನ್ ಹೆಣ್ಮಗ್ಳ ಪೋಸ್ಟ್ ಗ್ರಾಜುಯೇಟ್ ಹುಡುಗಿ ಪೀಡಿಯಾಟ್ರಿಕ್ ಪೋಸ್ಟ್ ಗ್ರಾಜುಯೇಷನ್ ಅದು ಆ ಹುಡುಗಿಗೆ ಆ ರೋಗಿ ಅಟೆಂಡೆಂಟ್ ಹಿಡಿದು ಬಾರಿಸ್ತಾನೆ ಡಾಕ್ಟರ್ ಆ ಹುಡುಗಿ. ಇವತ್ತು ಅವ್ಳು ಕಣ್ಣೀರ್ ಹಾಕೊಂಡು ಒಂದು ಪ್ರೆಸ್ ಸ್ಟೇಟ್ಮೆಂಟ್ ಮಾಡ್ತಾಳೆ, ನಾನು ಚಿಕ್ಕದ್ರಿಂದ ಡಾಕ್ಟರ್ ಆಗ್ಬೇಕು ಅಂತ ಪ್ರೀತಿಯಿಂದ ಬಂದಿದ್ದೀನಿ, ನಂತರ ನಾನು ದೊಡ್ಡ ಸೇವೆ ಮನೋಭಾವನೆಯಿಂದ ನಾನು ಡಾಕ್ಟರ್ ಆಗ್ಬೇಕಿದ್ದೀನಿ, ಈ ಸೇವೆ ಮಾಡಬೇಕು ಅನ್ನೋ ಒಂದು ಭಾವನೆ ಹೊರಟೋಯ್ತು ನನಗೆ ಈ ಒಂದು ಇನ್ಸಿಡೆನ್ಸ್ ಇಂದ ಅಂತ ಹೇಳ್ತಾರೆ. ಹೌ ಡು ಐ ಗಿವ್ ಬ್ಯಾಕ್ ಅವರ್ ಕಾನ್ಫಿಡೆನ್ಸ್ ಆಸ್ ಎ ಡಾಕ್ಟರ್ ಕೊಲೀಗ್? ನಾನು ಹೆಂಗ್ ಅವ್ರಿಗೆ ಆತ್ಮಸ್ಥೈರ್ಯ ಕೊಡ್ಬೋದು? ಇಲ್ಲಮ್ಮ ಇದಾಗುತ್ತೆ, ಬಡಿಸ್ಕೊಂಡ್ರು ಪರವಾಗಿಲ್ಲ, ನಾಳೆ ಬೆಳಿಗ್ಗೆ ನೀನ್ ಕೆಲಸ ಮಾಡು ಅಂತಂದ್ರೆ ತುಂಬಾ ಚಾಲೆಂಜ್ ಮೇಡಮ್. ಅಲ್ಲ, ಮೊದ್ಲು ಈಗ ಕಾನೂನಾಗಿದೆ, ಯಾವುದೇ ಕಾರಣಕ್ಕೂ ಕೂಡ ವೈದ್ಯರ ಮೇಲೆ ಹಲ್ಲೆ ಮಾಡುವ ಹಾಗಿಲ್ಲ ಅನ್ನೋದಕ್ಕೆ ಕಾನೂನಾಗಿದೆ. ಸೊ ಈ ಕೊರೋನಾ ಸಂದರ್ಭದಲ್ಲೂ ಇಂತಹ ಅಟ್ಯಾಕ್ಗಳು ಆಗಿದ್ದು ನಾವು ನೋಡಿದೀವಿ ಆಗಿದೆ, ಬಟ್ ಪ್ರಮಾಣ ಇದೇ ರೀತಿ ಇತ್ತ? ಇಲ್ಲ, ನಮ್ಮ ಬೇಜಾರ್ ಏನು ಅಂತಂದ್ರೆ ಈಗ ಕಾನೂನು ತರೋದು ಒಂದೇ ಅಷ್ಟೇ ಇಲ್ಲ ಮೇಡಮ್. ಇವಾಗ ಆಸ್ ಎ ಕಾಮನ್ ಮ್ಯಾನ್, ನಾನು ಆಸ್ ಎ ಪೇಷಂಟ್, ನಾನು ಈಗ ನನ್ನ ಮನೆಯಲ್ಲಿ ಕಷ್ಟ ಆಗೋಗಿರುತ್ತೆ, ಡಿಸೀಸ್ ಬಂತು, ಏನೋ ತೊಂದರೆ ಆಯ್ತು, ಆರೋಗ್ಯ ಕೆಟ್ಟೋಯ್ತು, ಹಂಗಂತ ಅಂದ್ಬಿಟ್ಟು ಬೇರೆ ಯಾರ್ದೋ ಮೇಲೆ ನಾನು ಇರಿಟೇಷನ್ ತೋರಿಸ್ಬಾರ್ದು. ಸ್ವಲ್ಪ ಮಟ್ಟಕ್ಕೆ ತಾಳ್ಮೆಯಲ್ಲಿ ವರ್ತಿಸ್ಬೇಕು. ಯಾರಾದ್ರೂ ಆಗಿರ್ಲಿ ಕಷ್ಟ ಆಗಿರ್ಬೋದು, ಈಗ ವರ್ಬಲ್ ಅಬ್ಯೂಸ್ನೆ ಸುಧಾರಿಸಕ್ಕಾಗಲ್ಲ ಈ ಪರಿಸ್ಥಿತಿಯಲ್ಲಿ ಮೇಡಮ್. ಲಾಸ್ಟ್ ಇಯರ್ ನಾನು ಲಾಸ್ಟ್ ಇಯರ್ ನ ಈಗ ಅರ್ಲಿ ಡಿಸೀಸ್ ಬರುವಾಗ ಒಂದು ಒಂದು ಅಬ್ಯೂಸಿಂಗ್ ಸ್ಟೇಟ್ಮೆಂಟ್, ಅಮ್ಮ ಅಕ್ಕ ಇನ್ನು ಏನೇನೋ ಕೆಟ್ಟ ಕೆಟ್ಟ ಮಾತಾಡ್ತಾರಲ್ಲ, ಆ ಲೆವೆಲ್ಗೆ ಗಲಾಟಿ ಮಾಡ್ತಾ ಇದ್ದಾರೆ ಯಾರೋ ಪೇಷಂಟ್. ನಾನು ಏನು ತೊಂದರೆ ಆಗೋಗ್ಬಿಟ್ಟಿರ್ಬೇಕು, ನನ್ನ ಚೇಂಬರ್ ಬಿಟ್ಟು ಓಡೋಗ್ತೀನಿ ಮುಂದ್ಗಡೆಗೆ, ಏನಪ್ಪ ಅಂತ ಹೇಳಿದ್ರೆ, ನಮ್ಮಅಪ್ಪನಿಗೆ ಊಟ ತಗೊಂಡು ಕೊಟ್ಟಿಲ್ಲ, ಇವನು ಯಾರೋ ಇಂಥವನು ಅಂತವನು, ಒಬ್ಬ ಯಾರೋ ವಾರ್ಡ್ ಬಾಯ್ನ ಹಿಡಿದು ಗಲಾಟಿ ಕೆಟ್ಟ ಕೆಟ್ಟ ಮಾತಾಡ್ತಾರೆ. ಅಪ್ಪ ಯಾಕಯ್ಯ ನೀನು ಊಟ ತಗೊಂಡು ಕೊಡ್ಲಿಲ್ಲ ಅಂದ್ರೆ, ಸರ್ ಎಲ್ಲಾ ಪೇಷಂಟ್ಗಳದ್ದು ಊಟದ ಮೇಲೆ ಅವ್ರದ್ದು ರೂಮ್ ನಂಬರ್ ಮತ್ತೆ ಅವ್ರ ಹೆಸರು ಬರೆದಿತ್ತು, ಈ ಕವರ್ ಮೇಲೆ ಬರ್ದಿರ್ಲಿಲ್ಲ, ನಾನು ಹುಡುಕಾಡದೆ ಯಾರಿಗೂ ಅಂತ ಗೊತ್ತಾಗ್ಲಿಲ್ಲ, ತಗೊಂಡೋಗಿ ಕೊಡ್ಲಿಲ್ಲ. ಇದ್ರ ಸಲುವಾಗಿ ಕೆಟ್ಟ ಕೆಟ್ಟ ಮಾತಾಡ್ತಾ ಇದಾರೆ. ಅವ್ರಿಗೆ ಕರೆದು ನನ್ನ ರೂಮ್ ಅಲ್ಲಿ ಕರೆದು ಕೂತು ಕಾಫಿ ಗಿಫಿ ಕೊಟ್ಟು ನೋಡಿ ಸರ್ ಅವ್ರನ್ನೆಲ್ಲ ಎಲ್ಲ ಬೈದ್ರಿ ಸರ್, ಅವರು ಯಾಕೆ ಅವನು ಇವಾಗ ಯಾವ್ದೋ ಮಗ ಅಂತ ಹೇಳಿದ್ರಿ, ಆ ಮಗ ಯಾಕೆ ಅಂದ್ರೆ ನಿಮ್ಮ ಅಪ್ಪಂದು ಕಕ್ಕ ಕ್ಲೀನ್ ಮಾಡಿದಾನೆ, ನಿಮ್ಮ ಅಪ್ಪಂದು ಸುಸು ಅವನಿಗೆ ಬೆಡ್ ಪ್ಯಾನ್ ಕೊಡ್ತಾನೆ, ನಿಮ್ಮಪ್ಪ ವಾಂತಿ ಮಾಡಿದ್ರೆ ಉಗುಳಿದ್ರೆ ಅವನಿಗೆ ಕಪ್ ಕೊಡ್ತಾನೆ, ಅದಕ್ಕೆ ಅವ್ನು ಯಾವ್ದೋ ಮಗ ಅಲ್ವಾ ಸರ್ ಅಂದ್ರೆ ಈ ಸ್ಟಾರ್ಟೆಡ್ ಟು ಕ್ರೈ ದಟ್ ಜೆಂಟಲ್ಮನ್. ಅವನಿಗೂ ಬುದ್ಧಿ ಇತ್ತು, ಬಟ್ ಪ್ರಾಬ್ಲಮ್ ಏನಂದ್ರೆ ಅವ್ರ ಅಪ್ಪನಿಗೆ ಬೇಜಾರಾಗಿರ್ಬೋದು, ಏನಪ್ಪ ಮಗನೇ ನನ್ನ ಊಟನು ಕೊಡ್ಲಿಲ್ಲ ನೀನು ಅಂತ ಹೇಳಿರ್ಬೋದು, ಆ ಇರಿಟೇಷನ್ ಅಲ್ಲಿ ಬಂದು ಮಾತಾಡಿರ್ಬೋದು, ಬಟ್ ಈ ಶುಡ್ ಹ್ಯಾವ್ ಹ್ಯಾಡ್ ಕಂಟ್ರೋಲ್ ಆನ್ ಇಸ್ ಲ್ಯಾಂಗ್ವೇಜ್. ಏನೇನೋ ಮಾತಾಡ್ಬಿಟ್ರು, ಆಮೇಲೆ ಅವ್ರಿಗೆ ನೋವಾಯ್ತು, ಆಮೇಲೆ ಆ ಸೆಕ್ಯೂರಿಟಿ ಆಮೇಲೆ ನಮ್ಮ ಹುಡುಗನ ಕರೆದು ಸಾರಿ ಹೇಳಿದ್ರು, ಸಾರಿ ಹೇಳೋ ಪ್ರಶ್ನೇನೂ ಅಲ್ಲ, ಬಟ್ ಅಷ್ಟೇ ಅಷ್ಟಕ್ಕೆ ಸಾಕು. ಬಟ್ ಇದು ಹೇಳ್ಬಾರ್ದು ಅನ್ನೋದು ಒಂದು ಅಂದಾಜಿದ್ರೆ ಸಾಕು, ಅಷ್ಟಿದ್ರೆ ವಿಲ್ ಬಿ ವೆರಿ ವೆರಿ ಥ್ಯಾಂಕ್ಫುಲ್ ಟು ದ ಸೊಸೈಟಿ ಆಲ್ಸೋ. ಅದ್ರ ಜೊತೆಯಲ್ಲಿ ಸಾಲದು ಅಂತ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ನಮ್ಮ ವಾಟ್ಸಪ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಏನೋ ತೇಜೋವಧೆ ಮಾಡ್ತಾರೆ, ಡಾಕ್ಟರ್ಗಳನ್ನೋ ಅಥವಾ ನರ್ಸ್ಗಳನ್ನೋ ಆಯಮ್ಮನ್ನೋ ಇನ್ನೊಬ್ಬರು ಯಾವ್ದೋ ಒಂದು ಸಣ್ಣ ವಿಡಿಯೋ ಮಾಡ್ತಾರೆ, ಓ ಇದು ಹಂಗಾಗಿತ್ತು ಹಿಂಗಾಗಿತ್ತು ಈ ಹಾಸ್ಪಿಟಲ್ ಸರಿ ಆಗ್ಲಿಲ್ಲ. ನಮ್ ಹಾಸ್ಪಿಟಲ್ ಸ್ಟೋರಿ ಹೇಳ್ತಾರಲ್ಲ ಜನರಲ್ ಆಗಿ, ಬಿ ನೈಸ್ ಟು ದ ಡಾಕ್ಟರ್ಸ್ ಹೂ ನೀವ್ ಹೇಳೋರಾಗ್ಲೇ ಅವ್ರ ಪ್ರಾಣಗಳನ್ನ ಪ್ರಾಣ ಇಟ್ಟುಬಿಟ್ಟು ಇವಾಗ ಮಾಡ್ತಾ ಇದಾರೆ. ಎಷ್ಟೊಂದ್ ಜನ ಡಾಕ್ಟರ್ಗಳು ನನ್ನ ಕೋಲಿಗಳು ಸತ್ತೋಗ್ಬಿಟ್ರು ಮೇಡಮ್, ಹೂ ವಿಲ್ ಗೆಟ್ ದಂಗ್ ಬ್ಯಾಕ್, ಅದು ವೆರಿ ವೆರಿ ಇನ್ಹ್ಯೂಮನ್. ಈಗ ಇವತ್ತು ಬಂದು ನೀವು ಹಾಸ್ಪಿಟಲ್ ಅಲ್ಲಿ ಸರ್ವಿಸ್ ತಗೊಳ್ತಾ ಇದೀರಿ ಅಂತಂದ್ರೆ ಡಾಕ್ಟರ್ ನರ್ಸ್ ಆಯಾ ವಾರ್ಡ್ ಬಾಯ್ ಇರೋದ್ರಿಂದಾನೇ ನಿಮ್ಗೆ ಸರ್ವಿಸ್ ಸಿಗ್ತಾ ಇದೆ, ಅವ್ರೆಲ್ಲಾನು ನೀವು ಸರಿ ಇಲ್ಲ ಅಂತ ಅನ್ನೋದಾಗ್ಬಿಟ್ರೆ ದೆನ್ ವೇರ್ ವುಡ್ ಯು ಗೋ? ಖಂಡಿತ ಅಲ್ಲ ಅಲ್ಲ, ಇರೋರೇ ನೀವು ಈಗ ಎಟ್ ಲಾಸ್ಟ್ ರಕ್ಷಿಸಬೇಕಾದವ್ರು ವೈದ್ಯರು ಇಲ್ಲಿ ದಾದಿಯರು ಇವರೆಲ್ಲಾರು ಕೂಡ, ಬಟ್ ಈಗ ನಾವು ತಾಳ್ಮೆಯಿಂದ ವಹಿಸ್ಕೊಳ್ಳೇಬೇಕು. ಡಾಕ್ಟರ್, ಇನ್ನೊಂದು ಕೊನೆಯದಾಗಿ ನಾವು ಕೊನೆಯ ಹಂತಕ್ಕೆ ತಲುಪ್ತಾ ಇದೀವಿ, ಈ ಕೊರೋನಾ ಟ್ರೀಟ್ಮೆಂಟ್ ಅನ್ನ ಯಾವ ಯಾವ ಹಂತದಲ್ಲಿ ಮಾಡ್ತಾ ಇದ್ದೀರಾ? ಒಂದು ಜನರಿಗೆ ಯಾವ ರೀತಿಯ ವಿಶ್ವಾಸ ಮೂಡಿಸುವಂತ ರೀತಿಯಲ್ಲಿ ಈ ಟ್ರೀಟ್ಮೆಂಟ್ ಗಳು ನಡೀತಾ ಇದೆ ಈಗ? ಮೇಡಮ್, ಇವಾಗ ಆಲ್ಮೋಸ್ಟ್ ಇದು ಎಲ್ಲಾ ನೀವ್ ಹೇಳಿದ್ರೆ ಆಗ್ಲೇ ವಾಟ್ಸ್ಆಪ್ ಯೂನಿವರ್ಸಿಟಿ ಫೇಸ್ಬುಕ್ ಯೂನಿವರ್ಸಿಟಿ ಎಲ್ಲ ಇದೆ, ಎಲ್ಲರಿಗೂ ಗೊತ್ತಿದೆ. ಹಂಗಾಗಿ ನಾನು ಕೋವಿಡ್ ಬಗ್ಗೆ ಜಾಸ್ತಿ ಹೆಚ್ಚಿಗೆ ಮಾತಾಡ್ಲಿಲ್ಲ. ನಿಮ್ಮ ಹಾಸ್ಪಿಟಲ್ ಅಡ್ಮಿಟ್ ಆದಾಗ ಅಥವಾ ಬಂದಾಗ ಅವರಿಗೆ ನೀವು ಹೇಗೆ ಟ್ರೀಟ್ಮೆಂಟ್ ಅಂದ್ರೆ, ನಿಮ್ಗೆ ನಮ್ಗೊಂದು ವಿಶ್ವಾಸ ಎಸ್ ನಾವು ಕೊರೋನಾನ ಗೆಲ್ಲಬಹುದು, ಈ ಇಂತಹ ಟ್ರೀಟ್ಮೆಂಟ್ ಈ ರೀತಿ ಅಂದ್ರೆ ಈಗ ಒಂದು ಯೂನಿವರ್ಸಲ್ ಆಗಿ ಎಲ್ಲಾ ಕಡೆನು ಟ್ರೀಟ್ಮೆಂಟ್ ಗಳು ಒಂದೇ ರೀತಿ ಆಗ್ತಿವೆ ಅಂತ ನಾವು ಕೇಳ್ಪಟ್ಟಿದ್ವಿ. ಸೊ ಯಾವ ರೀತಿ ನಾವೊಂದು ವಿಶ್ವಾಸದಿಂದ ಆಸ್ಪತ್ರೆ ಒಳಗೆ ಏನಂದ್ರೆ ಎಲ್ಲವರೆಗೂ ಡೈಲಾಗ್ ಬಂತಂದ್ರೆ ಆಸ್ಪತ್ರೆ ಹೋದ್ರೆ ಹೆಣನೇ ಬರುವುದು ಅನ್ನುವಂತ ಮಟ್ಟಕ್ಕೆ ತಲುಪಿತ್ತು ನಮ್ಮ ಮೆಂಟಾಲಿಟಿಗಳೆಲ್ಲ. ಸೊ ಅದನ್ನ ಒಂದು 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 ತಿಳಿಗೊಳಿಸೋಣ, ಯಾವ ರೀತಿ ಟ್ರೀಟ್ಮೆಂಟ್ ಗಳು ನಡೀತವೆ ಅನ್ನುವಂಥದ್ದನ್ನ. ಇವಾಗ ಒಂದು ಸೆಲ್ಫ್ ಬಿಲೀಫ್, ಏನೋ ಪೇಷಂಟ್ಗಳಲ್ಲಿ ಕಾನ್ಫಿಡೆನ್ಸ್ ಕೊಡೋದು. ಇವಾಗ
ಪೇಷಂಟ್ ತುಂಬಾ ಕ್ರಿಟಿಕಲ್ ಆಗಿರುವಾಗ ಮಾತ್ರ ನಮಗೂ ಭಯ ಆಗಿರುತ್ತೆ, ಪೇಷಂಟ್ಗೂ ಪೇಷಂಟ್ ಅಟೆಂಡೆಂಟ್ಗೂ. ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ ಪೇಷಂಟ್ಗೆ ಅವ್ರ ಸ್ಟೇಟಸ್ ಬಗ್ಗೆ ಅಪ್ಡೇಟ್ ಮಾಡೋದಕ್ಕಿಂತ ಹೆಚ್ಚಿಗೆ ಪೇಷಂಟ್ ಅಟೆಂಡೆಂಟ್ಗೆ ಅಪ್ಡೇಟ್ ಮಾಡ್ತೀವಿ. ಅವ್ರು ಕ್ರಿಟಿಕಲ್ ಇದ್ರು ಪೇಷಂಟ್ ಮುಂದೆ ಹೋಗುವಾಗ ಓ ಎಕ್ಸಲೆಂಟ್ ಯು ಆರ್ ಡೂಯಿಂಗ್ ವೆರಿ ಗುಡ್, ನೆನ್ನೆ ಕಂಪೇರ್ ಮಾಡಿದ್ರೆ ಚೆನ್ನಾಗಿದ್ದೀರಿ ಅಂದ್ರೆ ಅವ್ರ ಪರಿಸ್ಥಿತಿ ಹೆಚ್ಚಿಗೆ ಬಹಳ ಚೆನ್ನಾಗಾಗ್ತದೆ. ಈಗ ಎಲ್ಲಾ ಇನ್ವೆಸ್ಟಿಗೇಷನ್ ಎಲ್ಲಾ ಮೆಡಿಸಿನ್ಸ್ ಮೇಲೆ ಕೆಲಸ ನಡೆಯಲ್ಲ, ಆತ್ಮಧೈರ್ಯದ ಮೇಲೂ ನಡೆಯುತ್ತೆ. ಮಾತು ನಿನ್ನೆ ನಿನ್ನೆ ಡಾಕ್ಟರ್ ಅಂಜನಪ್ಪ ಅಂತಿದ್ರು, ಮಾತು ಅರ್ಧ ಟ್ರೀಟ್ಮೆಂಟ್ ಕೊಟ್ಟ ಹಾಗೆ. ಖಂಡಿತವಾಗ್ಲು ಈಗ ಅದನ್ನ ಮಾಡುವಾಗ ಪರ್ಸನಲಿ ನಾವು ಹೋಗ್ತಾ ಇರುವಾಗ ಅಂಡ್ ಮೋಸ್ಟ್ ಆಫ್ ದೆಮ್ ನೋ ಮೀ ಇನ್ ಪರ್ಸನ್, ಈಗ ಏನಂದ್ರೆ ನನ್ಗೆ ಗೊತ್ತಿರುವಂತ ಪೇಷಂಟ್ಗಳು ಆಗಿರೋದ್ರಿಂದ ಅವ್ರಗಳಿಗೆ ಏನಂದ್ರೆ ನಾನು 10 ವರ್ಷದಿಂದ ಅವ್ರು ನೋಡಿದೀನಿ, ಹತ್ತಿರದ ನೋಡಿರ್ತೀನಿ, ಅವ್ರ ಫ್ಯಾಮಿಲಿ ನೋಡಿರ್ತೀನಿ, ಅವ್ರಿಗೆ ಎಷ್ಟೊಂದು ಸರ್ಟಿಫಿಕೇಟ್ ಮಾಡಿದೀವಿ ನಾವು. ಹಂಗಾಗಿ ಅವರು ಏನ್ ಮಾಡ್ತಾರೆ ಅಂದ್ರೆ ಓ ನಮ್ ಡಾಕ್ಟರ್ ಬಂದ್ರು ಅಂದ್ರೆ ಒಂದು ಸ್ಪೆಷಲ್ ಫೀಲಿಂಗ್. ಒಂದ್ ಪೇಷಂಟ್ ಇವಾಗ್ಲೂ ಇದಾರೆ ಐಸಿಯು ಒಳಗೆ, ಒಂದ್ 30-32 ಅವರು ಲೇಡಿ, ಅವ್ರು ನನ್ಗೆ ಚಿಕ್ಕ ಮಕ್ಕಳುಗಳಿದಾರೆ, 2 ವರ್ಷ 3 ವರ್ಷದ ಮಕ್ಕಳು, ದಯವಿಟ್ಟು ಡಾಕ್ಟರ್ ನನ್ ಚೆನ್ನಾಗಿ ಮಾಡ್ಬಿಡಿ ಅಂತ ಒಂದು ಒಂದು ಮನವಿ ಮಾಡ್ತಾರೆ. ನಾನು ಹೋಗ್ಬಿಟ್ರೆ ಅವ್ರ ಫ್ಯಾಮಿಲಿ ಹೇಳ್ತಾರೆ ಸರ್ ನೀವು ಒಳಗಡೆ ಹೋಗ್ಬಿಟ್ಟು ಬಂದ್ರೆ ಅವಳ ಬಿಲೀಫೇ ಬೇರೆ ಸರ್, ಎಕ್ಸಲೆಂಟ್ ಅಪ್ಪ ಅಷ್ಟೇ ಸಾಕು. ಇವಾಗ ಆ ಒಂದು ಬಿಲೀಫ್ ನಾವು ಕೊಡ್ತಾ ಇದೀವಿ, ಅದು ಒಂದು ಅಡಿಷನಲ್ ಬೆನಿಫಿಟ್. ಅದ್ರ ಜೊತೆಯಲ್ಲಿ ಈಗ ಪ್ರೈಮರಿಲಿ ಇನ್ವೆಸ್ಟಿಗೇಷನ್ ನಾವು ಮಾಡುವಾಗ ಫಸ್ಟ್ 5-10 ಡೇಸ್ ಒಳಗಡೆ ಅಂದ್ರೆ ಸಿಂಪ್ಟಮ್ ಶುರು ಆಗಿದ್ರಿಂದ 10ನೇ ದಿವಸದ ಒಳಗಡೆ ಬಂದಂತ ಪೇಷಂಟ್ಗಳು ನಾನು ನೋಡ್ದಂಗೆ ಸಾವೇ ಆಗ್ತಾ ಇಲ್ಲ. ಫಸ್ಟ್ ಸಿಂಪ್ಟಮ್ಸ್ ಇಂದ 10 ಡೇಸ್ ಒಳಗಡೆ, ಸೊ ಡಿಸೀಸ್ ಪ್ರೊಸೆಸ್ ಹೆಚ್ಚಿಗೆ ಆಗಿರಲ್ಲ. 10 ಡೇಸ್ ನಂತರ 12th day 13th day ಅನ್ಫಾರ್ಚುನೇಟ್ಲಿ ಎಷ್ಟೋ ಪೇಷಂಟ್ಗಳು ಓಕೆ ನಿಮ್ಮ ಹಾಸ್ಪಿಟಲ್ ಔಟ್ಕಮ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಬೇರೆ ಬೇರೆ ಹಾಸ್ಪಿಟಲ್ಗಳಿಂದ ಶಿಫ್ಟ್ ಆಗುವಂತ ಪೇಷಂಟ್ಗಳಿರ್ತಾರೆ, ಅವರೆಲ್ಲ ತುಂಬಾ ಬ್ಯಾಡ್ ಆಗಿ ಬರ್ತಾರೆ. ಅವ್ರನ್ನ ನಾವು ಮ್ಯಾಜಿಕಲ್ ಆಗಿ ಮ್ಯಾನೇಜ್ ಮಾಡಕ್ ಆಗ್ತಾ ಇರಲ್ಲ, ಅಂತವ್ರ ಕೈ ಹೋಗ್ಬಿಡ್ತಾರೆ. ಬಿಟ್ ಮೋಸ್ಟ್ ಆಫ್ ದೆಮ್ ಆರ್ ರಿಕವರಿಂಗ್ ವೆರಿ ವೆರಿ ವೆಲ್. ಏನು ಅಂದ್ರೆ ಐಡಿಯಲ್ ಆಪ್ಟಿಮಲ್ ಟ್ರೀಟ್ಮೆಂಟ್ ಬೇಕು, ಅಂಡ್ ಅಟ್ ದ ಸೇಮ್ ಟೈಮ್ ಇವಾಗ ಏನ್ ಮಾಡ್ತೀವಿ ಅಂದ್ರೆ ಇನ್ ಬಿಟ್ವೀನ್ ಫ್ಯಾಮಿಲಿ ಮೆಂಬರ್ಸ್ ಪ್ರೊಟೆಕ್ಟಿವ್ ಆಗಿ ಇಟ್ಕೊಂಡು ನೀವು ದಯವಿಟ್ಟು ಅವ್ರನ್ನ ಭೇಟಿ ಮಾಡಿ ಮಾತಾಡಿ ಅವ್ರಿಗೆ ಧೈರ್ಯ ಕೊಡಿ ಅಂತ ಹೇಳುವಾಗ ಅವ್ರಿಗೆ ಏನಾಗ್ತಾ ಇದೆ ಅಂದ್ರೆ ಓ ಈಗ ಸೀನಿಯರ್ಸ್ ನೀವು ಹೇಳಿದ್ರೆ ಆಗ್ಲೇ 80 ವರ್ಷ ಆಗೋಗ್ಬಿಟ್ರೆ ಜೀವನ ಪೂರ್ತಿ ನೋಡಿದ್ದಾಯ್ತು, ಮಕ್ಕಳು ಮೊಮ್ಮಕ್ಕಳು ಮರಿ ಮಕ್ಕಳು ಎಲ್ಲರನ್ನೂ ನೋಡಿದ್ದಾಯ್ತು, ದೇವರೇ ಕರ್ಕೊಂಡ್ಬಿಡು ಅಂತ ಅವರೇ ಹೇಳ್ತಾ ಇರ್ತಾರೆ ಮೋಸ್ಟ್ಲಿ. ಅಂತ ಸಮಯದಲ್ಲಿ ಕೋವಿಡ್ ಬಂದ್ರೆ ಸುಲಭ ಆಯ್ತು ಅವ್ರಿಗೆ, ಒಂದ್ ಕಾರಣ ಸಿಕ್ತು ಸಾಯೋಕೆ ಅನ್ನೋ ತರ್ತಲ್ಲ. ಈಗ ಅವ್ರಿಗೆ ಮಗನೋ ಮೊಮ್ಮಗನೋ ಯಾರೋ ಬಂದು ತಾತ ನೀನ್ ಚೆನ್ನಾಗಿದ್ಯಾ ಹುಷಾರಾಗಿ ವಾಪಸ್ ಬಾ ನೀನು ಐ ವಾಂಟ್ ಟು ಪ್ಲೇ ವಿತ್ ಯು ಅಂತ ಒಂದು ಒಂದು ಮನೋಭಾವನೆ ಬಂದ್ರೆ ಅದ್ರಿಗೂ ಒಂದು ಆತ್ಮಧೈರ್ಯ ಬರುತ್ತೆ, ವಾಪಸ್ ರೆಡಿ ಆಗ್ತಾರೆ. ಸೊ ಇದೆಲ್ಲ ಆಗ್ತಿದೆ. ಐ ವಿಶ್ ಎವ್ರಿಬಡಿ ಇಸ್ ವೆರಿ ಗುಡ್ ಇನ್ ಹೆಲ್ತಿ ಸ್ಟೇಟ್ ಅಂತ ಒಂದು ಒಂದು ಪರಿಸ್ಥಿತಿ ಬರಬೇಕು. ವಾಪಸ್ ಎಲ್ಲರೂ ಅವ್ರವ್ರ ಕೆಲಸಗಳು ಮಾಡಕ್ ವಾಪಸ್ ಹೋಗ್ಬೇಕು. ಎಕಾನಮಿ ಆಫ್ ದಿಸ್ ಕಂಟ್ರಿ ಹ್ಯಾಸ್ ಕಮ್ ಡೌನ್ ಟು ಸಚ್ ಎ ಬ್ಯಾಡ್ ಲೆವೆಲ್, ಎಲ್ಲರಿಗೂ ಕಷ್ಟ ಆಗೋಗ್ತಾ ಇದೆ. ಅದು ವಾಪಸ್ ಸರಿ ಆಗ್ಬೇಕು, ಒಂದು ಸಮತೋಲನ ಡೆವಲಪ್ ಆಗ್ಬೇಕು. ಇದಕ್ಕೆ ಲಸಿಕೆಯ ಪಾತ್ರ ಎಷ್ಟಿದೆ ಡಾಕ್ಟರ್? ಲಸಿಕೆ ಪಾತ್ರ ಹೇಳ್ಬೇಕು ಅಂತಂದ್ರೆ ಅದೊಂದು ನಿಷ್ಠ ಆಯ್ತು ಇವಾಗ ಇಷ್ಟು ಡಿಸ್ಕಷನ್ ಅಲ್ಲಿ. ಇಟ್ಸ್ ಪ್ರಾಬಬ್ಲಿ ದ ಬೆಸ್ಟ್ ಥಿಂಗ್. ಇವಾಗ ಲಸಿಕೆ ನೀವು 100% ಅಚೀವ್ ಮಾಡಿದ್ರೆ ನಾವೆಲ್ಲರೂ ವಾಪಸ್ ನಾರ್ಮಲ್ ಆಗಿ ಕೆಲಸ ಮಾಡಬಹುದು. ಅವಾಗ ನಾವು ಮದುವೆನು ಮಾಡಬಹುದು, ಸಮಾರಂಭನು ಮಾಡಬಹುದು, ಜಾತ್ರೆಯನ್ನು ಮಾಡಬಹುದು, ಏನು ತೊಂದರೆ ಇಲ್ಲ. ಯಾಕಂದ್ರೆ ಆಲ್ ಇಮ್ಯೂನ್ ಅನ್ನೋ ಒಂದು ಕಾನ್ಫಿಡೆನ್ಸ್ ಬರಕ್ಕೆ ಶುರು ಆಗ್ತದೆ. ಅದೊಂದು ಬೆನಿಫಿಟ್. ಇವಾಗ ನೀವು ಲಸಿಕೆ ಬಗ್ಗೆ ಅಪನಂಬಿಕೆ ಬೇಡ, ಖಂಡಿತವಾಗ್ಲೂ. ಈಗ ನೀವು ಲಸಿಕೆ ಬಗ್ಗೆ ಅಪನಂಬಿಕೆ ಮಾಡ್ತಿದ್ದೀರಿ ಅಂತಂದ್ರೆ ಯು ಆರ್ ಇಮ್ಯುಲೇಟಿಂಗ್ ಸಂಬಡಿ ಅಂತ. ಎಷ್ಟೊಂದು ಶ್ರಮ ಹಾಕಿ ಕಷ್ಟ ಹಾಕಿ ಈಗ ಏನು ಕೋವಿಶೀಲ್ಡ್ ಆಗಿರ್ಬೋದು, ಕೋವ್ಯಾಕ್ಸಿನ್ ಆಗಿರ್ಬೋದು, ಏನೋ ನಿಮ್ಮ ಸ್ಪುಟ್ನಿಕ್ ಆಗಿರ್ಬೋದು, ಫೈಜರ್ ವ್ಯಾಕ್ಸಿನ್ ಆಗಿರ್ಬೋದು, ಯಾವ್ದು ಸಿಗುತ್ತೋ ಯು ಡೋಂಟ್ ಟ್ರೈ ಟು ಚೂಸ್ ಆನ್ ದಟ್. ಅಲ್ಲಿ ನನಗೆ ಅಮೆರಿಕದಿಂದ ಫೈಜರ್ ಇದ್ದೇ ಬರಬೇಕು ಅಂತ ಬೇಡ, ಅವಶ್ಯಕತೆ ಇಲ್ಲ. ನಿಮ್ ಕೋವಿಶೀಲ್ಡ್ ಈಗ ಐ ಹ್ಯಾವ್ ಗಾಟ್ ಇಮ್ಯುನೈಸ್ ಫ್ರಮ್ ಕೋವಿಶೀಲ್ಡ್, ನನಗೆ 70% ಸೇಫ್ಟಿ ಸಿಗುತ್ತೆ ಅಂದ್ರೆ ಅದಕ್ಕಿಂತ ಏನ್ ಬೇಕು ಮೇಡಮ್? ಅನದರ್ 30% ಐ ಹ್ಯಾವ್ ಎ ಪಾಸಿಬಿಲಿಟಿ ಟು ಗೆಟ್ ಇನ್ಫೆಕ್ಟೆಡ್. ಆಯ್ತು ಪರವಾಗಿಲ್ಲ, ಆ ಇನ್ಫೆಕ್ಷನ್ ಬಂದ್ರು ಇಲ್ಲಿ ಅಡ್ವಾಂಟೇಜ್ ಏನು ಅಂತಂದ್ರೆ ಇನ್ಫೆಕ್ಷನ್ ಪ್ರಮಾಣ ಕಡಿಮೆ, ಸೀರಿಯಸ್ನೆಸ್ ಕಡಿಮೆ, ನಾನು ಆಸ್ಪತ್ರೆಗೆ ಅಡ್ಮಿಟ್ ಆಗುವಂತ ಚಾನ್ಸಸ್ ತುಂಬಾ ಕಡಿಮೆ, ಆಸ್ಪತ್ರೆಗೆ ಅಡ್ಮಿಟ್ ಆದ್ರೂ ಐಸಿಯು ಹೋಗೋದೇ ಇರುವಂತ ಪ್ರಮಾಣ ಕಡಿಮೆ, ಆಕ್ಸಿಜನ್ ಅವಶ್ಯಕತೆ ಬರದೇ ಇರುವಂತ ಪ್ರಮಾಣ ಕಡಿಮೆ. ಸೊ ಇದೆಲ್ಲಾ ಬೆನಿಫಿಟ್ ಆಫ್ಟರ್ ಗೆಟಿಂಗ್ ವ್ಯಾಕ್ಸಿನೇಟೆಡ್. ನಾವು ಅಷ್ಟು ಬೇಡ ಅಂತ ನಾವು ಹೇಳೋದು ಮೂಡತನ ಅಲ್ವಾ? ಅದು ದಯವಿಟ್ಟು ಎಲ್ಲರೂ ವ್ಯಾಕ್ಸಿನೇಟ್ ಮಾಡ್ಕೊಳ್ಳಿ. ವ್ಯಾಕ್ಸಿನೇಷನ್ ಮಾಡ್ಕೊಳ್ಳೋದ್ರಿಂದ ಹ್ಯೂಜ್ ಅಡ್ವಾಂಟೇಜ್ ಇದೆ. ಈಗ ಅಮೆರಿಕದಲ್ಲಿ ಎಲ್ಲರೂ ವ್ಯಾಕ್ಸಿನೇಟ್ ಹಾಕೊಂಡಿದ್ದಾರೆ, ಸೊ ವರ್ಲ್ಡ್ ಹ್ಯಾಸ್ ಬಿಕಮ್ ನಾರ್ಮಲ್ ಫಾರ್ ದನ್. ಈಗ ಅಮೆರಿಕದಲ್ಲಿ ಒಳಗಡೆ ಓಡಾಡುವಂತವ್ರು ಅಷ್ಟು ಜನಕ್ಕೂ ಸೌಕರ್ಯವಾಗಿದ್ದಾರೆ, ಎಲ್ಲರೂ ಒಬ್ಬನೊಬ್ಬನ ಭೇಟಿ ಮಾಡ್ತಾರೆ, ಕೆಲಸ ಮಾಡ್ತಾರೆ. ಕಂಟ್ರಿ ಇಸ್ ಬ್ಯಾಕ್ ಆನ್ ಇಟ್ಸ್ ಫೀಟ್ ಅಂತ ಅನ್ನೋದು. ನಾವು ವಿ ಆರ್ ಟ್ರೈಂಗ್ ಟು ಡೂ ದಟ್ ಬಟ್ ಲೇಟ್. ಈಗ ಅಮೆರಿಕ ಕಂಪೇರ್ ಮಾಡಿದ್ರೆ ಇಂಡಿಯಾದಲ್ಲಿ ಇರುವಂತ ಜನಸಂಖ್ಯೆ ನೋಡುವಾಗ ವ್ಯಾಕ್ಸಿನೇಷನ್ ಅಷ್ಟು ಜನಕ್ಕೆ ಆಗ್ಬೇಕು ಅಂದ್ರೆ ಚಾಲೆಂಜ್ ಜಾಸ್ತಿ ಆಗ್ತದೆ. ಅಂಡ್ ಅಟ್ ದ ಸೇಮ್ ಟೈಮ್ ಹರ್ಡ್ ಇಮ್ಯುನಿಟಿ ಆಗ್ತಿದೆ. ಹರ್ಡ್ ಇಮ್ಯುನಿಟಿ ಅಂತಂದ್ರೆ ಈಗ ಕೆಲವರು ಏನು ಹೇ ಕೋವಿಡ್ ಬಂದ್ರೆ ಬರಲಿ, ಕಡಿಮೆ ಪ್ರಮಾಣದಲ್ಲಿ ಬಂದ್ರೆ ಪರವಾಗಿಲ್ಲ ಅನ್ನೋ ತರದಲ್ಲಿ, ಅದು ಒಂದ್ ತರದಲ್ಲಿ ಸರಿ.
ಸರಿ ಅಂತ ನಾನು ಏನ್ ಹೇಳಬೇಕು ಅಂದ್ರೆ, ನನಗೆ ಕೋವಿಡ್ ಬಂದ್ರೆ ಸಣ್ಣ ಪ್ರಮಾಣದಲ್ಲಿ ಡಿಸೀಸ್ ಡೆವಲಪ್ ಆದ್ರೆ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಅಥವಾ ಆಂಟಿಬಾಡೀಸ್ ತಯಾರಾಗ್ತದೆ, ಎಲ್ಲಾ ಡಿಸೀಸ್ ಅಗೇನ್ಸ್ಟ್ ತಯಾರಾಗುತ್ತೆ, ಕೋವಿಡ್ಗೂ ಆಗುತ್ತೆ, ಅದು ಆಗ್ಬೇಕು. ಬಟ್ ಅದಕ್ಕೆ ವೆಯ್ಟ್ ಮಾಡೋ ಪರಿಸ್ಥಿತಿಯಲ್ಲಿ ಮಧ್ಯದಲ್ಲಿ ಎಷ್ಟೊಂದು ಜನ ಸತ್ತೋಗ್ಬಿಡ್ತಾರೆ, ಎಷ್ಟೊಂದು ಜನ ಸೀರಿಯಸ್ ಆಗ್ತಾರೆ. ಅಂತದ್ದು ವೆಯ್ಟ್ ಮಾಡೋದ್ರ ಬದಲು ಲೆಟ್ ಅಸ್ ವ್ಯಾಕ್ಸಿನೇಟ್ ಎವ್ರಿಬಡಿ ಅಂತ ಒಂದು ಪರಿಕಲ್ಪನೆ ಡೆವಲಪ್ ಆಗ್ಬೇಕು. ಈ ಮಧ್ಯದಲ್ಲಿ ಸರ್ಕಾರದ ಪಾತ್ರ ಏನು ಅಂತ ಅಂದ್ರೆ, ಅವೈಲೇಬಿಲಿಟಿ ಆಫ್ ವ್ಯಾಕ್ಸಿನ್ ಸ್ವಲ್ಪ ಲಿಬರಲ್ ಆಗಿ ಮಾಡಬೇಕು, ಅಂಡ್ ಅಟ್ ದ ಸೇಮ್ ಟೈಮ್ ಡಿಸೆಂಟ್ರಲೈಸ್ ಮಾಡ್ಬೇಕು. ಡಿಸೆಂಟ್ರಲೈಸ್ ಅಂದ್ರೆ ಬರೀ ಮೇಜರ್ ಗವರ್ಮೆಂಟ್ ಹಾಸ್ಪಿಟಲ್ ಗಳಲ್ಲಿ ಮಾತ್ರ ವ್ಯಾಕ್ಸಿನ್ ಸಿಗ್ತಾ ಇದೆ ಅನ್ನೋದು ಬೇಡ. ಎಲ್ಲಾ ಎವ್ರಿವೇರ್ ಈವನ್ ದಿ ಸ್ಮಾಲೆಸ್ಟ್ ನರ್ಸಿಂಗ್ ಹೋಮ್ ವಿಚ್ ಇಸ್ ವಾಲಂಟಿಯರಿಂಗ್ ಟು ವ್ಯಾಕ್ಸಿನೇಟ್ ಅನ್ನೋರು. ಈ ಲಸಿಕೆ ಪೋಲಿಯೋ ಲಸಿಕೆ ಹೇಗೆ ಸಿಕ್ತಿತ್ತು ಅದೇ ರೀತಿ ಆಗಬೇಕು. ಹೌದು, ಪೋಲಿಯೋ ಲಸಿಕೆಗೂ ಇದಕ್ಕೂ ವ್ಯತ್ಯಾಸ ಇದೆ ಮೇಡಮ್. ಇಲ್ಲಿ ಒಂದೇನಂದ್ರೆ, ಪೋಲಿಯೋ ಲಸಿಕೆ ರಸ್ತೆಯಲ್ಲಿರೋ ಮಗು ತಾಯಿ ಯಾರು ತಗೊಂಡು ಹೋಗ್ತಾ ಇದಾರೆ ಅಂದ್ರೆ ಅಮ್ಮ ನಿಲ್ಸ್ಕೋ ಅಂತ ಹೇಳ್ಬಿಟ್ಟು ಲಸಿಕೆ ಹಾಕ್ತಿದ್ವಿ, ಡ್ರಾಪ್ ಆಗಿ. ಈಗ ನಾನು ಐ ವಾಸ್ ಫಾರ್ಚುನೇಟ್ ಟು ಬಿ ಪಾರ್ಟ್ ಆಫ್ ಗವರ್ಮೆಂಟ್ ಡಿಗ್ರಿಯಲ್ಲಿ. ನಾನು ಅವಾಗ ತಾನೆ MBBS ಪಾಸ್ ಮಾಡಿ ಒಂದ್ ವರ್ಷ ಗವರ್ಮೆಂಟ್ ಸರ್ವಿಸ್ ನಾನು ಮಾಡಿದೀನಿ. ಅವಾಗ ಅಷ್ಟೇ ಪೋಲಿಯೋ ಡ್ರಾಪ್ಸ್ ಪ್ರಮೋಟ್ ಆಯ್ತು. ಅಂದ್ರೆ ಏನೋ ಫೈಟ್ ಅಗೇನ್ಸ್ಟ್ ಪೋಲಿಯೋ, ಏನೋ ಪೋಲಿಯೋ ಅಥವಾ ಏನೋ ಏನೋ ಅಭಿಯಾನ ಶುರು ಆಯ್ತು. ಅವಾಗ ಯಾವ ಎಕ್ಸ್ಟೆಂಟ್ ಇರ್ತಾ ಇತ್ತು ಅಂದ್ರೆ, ಮನೆಯಿಂದ ಮಕ್ಕಳು ಬರ್ತಿರ್ಲಿಲ್ಲ, ಮನೆಗೆ ಹೋಗಿ ಎಲ್ಲ ದಾದಿಯರು ಹೋಗಿ ಆ ಡ್ರಾಪ್ಸ್ ಹಾಕಿ ಬರ್ತಾ ಇದ್ರು. ಅಂತ ಪರಿಸ್ಥಿತಿ ಇರ್ತಾ ಇತ್ತು. ಇದು ವ್ಯಾಕ್ಸಿನೇಷನ್ ಹಂಗ ಹಾಕಕ್ ಆಗಲ್ಲ, ಒಂದೇ ಒಂದು ಸೆಟ್ ಬ್ಯಾಕ್ ಇದ್ರಲ್ಲಿ. ಏನಂದ್ರೆ ಇದರಿಂದ ಅಡ್ವರ್ಸ್ ಎಫೆಕ್ಟ್ ಏನಾದ್ರೂ ಆಗ್ಬಿಟ್ರೆ, ಏನಾದ್ರು ತೊಂದರೆ ಆದ್ರೆ, ರಿಯಾಕ್ಷನ್ ಆದ್ರೆ ಕೌಂಟ್ ಮಾಡಕ್ ಆಗಲ್ಲ ಮನೆಗಳಲ್ಲಿ. ಹಾಗಾಗಿ ಆಸ್ಪತ್ರೆ ಅಥವಾ ನರ್ಸಿಂಗ್ ಹೋಮ್ ಒಂದು ಮಿನಿಮಮ್ ರಿಕ್ವೈರ್ಮೆಂಟ್. ಕ್ಲಿನಿಕ್ ಗಳು ಹಾಕೋಕೂ ಸ್ವಲ್ಪ ಚಾಲೆಂಜ್, ಯಾಕೆಂದ್ರೆ ಏನಾದ್ರೂ ವ್ಯತ್ಯಾಸ ಆಗ್ಬಿಟ್ರೆ ದೊಡ್ಡ ಸೆಟ್ ಬ್ಯಾಕ್ ಆಗುತ್ತೆ ಅನ್ನೋ ಒಂದೇ ಕಾರಣಕ್ಕೆ ನಾನು ಐ ಡೋಂಟ್ ಅಡ್ವೈಸ್. ಹಾಸ್ಪಿಟಲ್ ವಾತಾವರಣದಲ್ಲಿ ಆದ್ರೆ ಎಲ್ಲರೂ ವ್ಯಾಕ್ಸಿನೇಷನ್ ಮಾಡ್ಕೊಳ್ಬಹುದು. ಇನ್ನೊಂದು ಒಂದು ಕ್ವಶನ್ ಇದೆ, ಏನಂದ್ರೆ ಈ ನಿನ್ನೆ ವಾಟ್ಸ್ಆಪ್ ಅಲ್ಲಿ ಹರಿದಾಡ್ತಿತ್ತು, ಒಬ್ಬ ಯಾರೋ ಒಬ್ಬ ಒಂದು ಮೆಸೇಜ್ ಮಾಡಿದ್ದಾನೆ, ಯಾರು ವ್ಯಾಕ್ಸಿನ್ ತಗೊಂಡಿರ್ತಾರೆ ಅವರು 2 ವರ್ಷ ನಂತರ ಎಲ್ಲ ಸತ್ತೋಗ್ಬಿಡ್ತಾರೆ, ಎಲ್ರಿಗೂ ಅಡ್ಡ ಪರಿಣಾಮಗಳು ಆಗ್ತವೆ, ಈಗ ಗೊತ್ತಾಗಲ್ಲ ಅನ್ನುವಂಥದ್ದು ಗೊತ್ತಲ್ಲ ನಿಮ್ಗೆ, ಬೇಕಾದಷ್ಟು ಬಿಡ್ತವೆ ಜನ. ಏನ್ ಮಾಡ್ತಾರೆ, ಯಾವ್ದು ನೆಗೆಟಿವ್ ಇದೆ ಅದನ್ನೇ ತಗೊಂಡ್ಬಿಡ್ತಾರೆ, ಅದು ದುರಂತ. ಸೊ ನೀವ್ ಇದ್ರ ಬಗ್ಗೆ ಒಂದು ಸ್ಪಷ್ಟವಾದ ಈ ಸಂದೇಶ ಏನ್ ಕೊಡಕ್ ಇಷ್ಟಪಡ್ತೀರಾ? ಅದು ಇವಾಗ ಏನ್ ಹೇಳ್ತಾ ಇದ್ದೀನಲ್ವಾ, ಈಗ ಸುಲಭವಾಗಿ ಮಾತಾಡಬಹುದು ಅನ್ನೋದು ತಪ್ಪು. ಇವಾಗ ವ್ಯಾಕ್ಸಿನೇಷನ್ ಅಂತ ಅಂದ್ರೆ ಅದು ಒಂದು ಇವಾಗ ವೈರಾಣು ಇರ್ಬೋದು. ಇವಾಗ BCG ಅಂತ ನಾವು ತಗೊಳ್ತೀವಿ, ಆ ಮಗುಗೆ ಹಾಕ್ತೀವಿ. BCG ಬ್ಯಾಸಿಲೈ ಕ್ಯಾಲ್ಮೆಟಿಕ್ ಯುರೇನ್ ಅಂತ ಅಂದ್ಬಿಟ್ಟು, ಅದು ಟ್ಯೂಬರ್ಕ್ಲೋಸಿಸ್ ಅಥವಾ TB ಅಂತ ನಾವೇನ್ ಹೇಳ್ತೀವಿ, ಅದ್ರ ವಿರುದ್ಧವಾಗಿ ನಾವು ಹಾಕೋದು. ಅವಾಗ ಹುಟ್ಟಿದ ಮಗುಗೆ ಹಾಕುವಂತ ಇಂಜೆಕ್ಷನ್ ಅದು. ಹೆಪಟೈಟಿಸ್ ಬಿ ಹಾಕ್ತೀವಿ. ಓರಲ್ ಪೋಲಿಯೋ ಡ್ರಾಪ್ಸ್ 0 ಪೀರಿಯಡ್ ಅಲ್ಲಿ ಹಾಕ್ತೀವಿ, ಅದು ಹುಟ್ಟಿದ ಮಗುಗೆ ಹಾಕ್ತೀವಿ. DPT ಅಂತ ಹಾಕ್ತೀವಿ. ನಮ್ಮ ಮಕ್ಕಳುಗಳಿಗೆ ಟೈಮ್ ಟೆಸ್ಟೆಡ್ ಅಂತ ಈ ಅಷ್ಟು ವ್ಯಾಕ್ಸಿನ್ಸ್ ನಾವು ಹಾಕ್ತಾ ಇದೀವಿ. ಕೋವಿಶೀಲ್ಡ್ ಅಥವಾ ಕೋವ್ಯಾಕ್ಸಿನ್ ಬಂದ್ಬಿಡ್ತು ಅಂತ ಹೇಳ್ಬಿಟ್ಟು, ನೀವು ಕೋವಿಡ್ ಕೋವ್ಯಾಕ್ಸಿನ್ ನೀವು ವ್ಯಾಕ್ಸಿನ್ ತಗೊಂಡಿದ್ದವ್ರು ಅಷ್ಟು ಹೆಂಗ್ ಸತ್ ಹೋಗ್ತಾರೆ ನನ್ಗೆ, ಐ ರಿಯಲಿ ಡೋಂಟ್ ಅಂಡರ್ಸ್ಟ್ಯಾಂಡ್ ದ ಲಾಜಿಕ್. ಅದರಲ್ಲೂ ಏನು ಅಂತಂದ್ರೆ, ದೇ ಆರ್ ಟ್ರೈಂಗ್ ಟು ಟೇಕ್ ಎ ನೇಮ್ ಆಫ್ ಎ ವೈರಾಲಜಿಸ್ಟ್. ಅವರು ಈ ತರದ ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಅಂತ WHO ಇಂದ ಮಾಡ್ತಾ ಇದಾರೆ ಅವರು, ಅಥವಾ ಏನು ನೊಬೆಲ್ ಪ್ರಶಸ್ತಿ ಸಿಕ್ತು ಅವರು ಹಿಂಗೆ ಸ್ಟೇಟ್ಮೆಂಟ್. ಐ ಡೋಂಟ್ ನೋ ಹೌ ಯು ಕ್ಯಾನ್ ಕೋಟ್ ಆಲ್ ದಿಸ್. ಈ ಖಂಡಿತವಾಗ್ಲೂ ತಪ್ಪು. ಇದು ಸ್ಟ್ರಾಂಗ್ಲಿ ಕಮೆಂಟ್, ದುಷ್ಕರ್ಮಿಗಳ ದುಷ್ಕೃತ್ಯ ಅಷ್ಟೇ, ದಾರಿ ತಪ್ಪಿಸುವಂತ ಒಂದು ಕೃತ್ಯ ಇದು. ಇದನ್ನ ಸರ್ಕಾರ ಕೂಡ ಗಂಭೀರವಾಗಿ ಇಂತ ಮೆಸೇಜ್ ಗಳನ್ನ ಕೊಡುವವರು, ಇಂತ ಹೇಳಿಕೆ ಕೊಡುವವರ ವಿರುದ್ಧ ಕ್ರಮಗಳಾಗ್ಬೇಕು. ಇಲ್ಲದಿದ್ರೆ ಇದು ಇಂಥದ್ದೇ ತಪ್ಪು ಸಂದೇಶಗಳು ಹೋಗ್ತಾ ಇದ್ರೆ, ಯಾಕಂದ್ರೆ ನಮ್ ಜನ ಅದ್ ಹೆಂಗ ಅಂದ್ರೆ ಅದನ್ನ ಹೆಂಗ ಅರ್ಥ ಮಾಡ್ಕೊಳ್ಳೋದು ಅಂತಲೇ ಗೊತ್ತಾಗ್ತಿಲ್ಲ. ಎಲ್ಲವನ್ನ ನಂಬ್ ಬಿಡೋದು, ಅದನ್ನ ಇನ್ನೊಂದಷ್ಟು ಜನರಿಗೆ ಹರಡಿಸೋದು, ಅವರಲ್ಲಿ ಮತ್ತೆ ಆ ತಪ್ಪು ಹೇಳಿಕೆಗಳಿಗೆ ಇನ್ನೊಂದಷ್ಟು ನಂಬಿಕೆ ಹುಟ್ಟುವಂಗೆ ತಮ್ಮ ಮಸಾಲೆ ಹಾಕೋದು, ಇವೆಲ್ಲ ನಿಲ್ಬೇಕು. ಅದು ಅವ್ರಿಗೆ ಗಳಿಸಿದ್ದೇನು ಮೇಡಮ್ ಇದೆಲ್ಲ ಮಾಡಿದ್ರಿಂದ ಅರ್ಥ ಆಗ್ತಾ ಇಲ್ಲ ನಮ್ಗೆ. ಅದು ಹಳ್ಳಿ ಕಡೆಯಲ್ಲಿ ತುಂಬಾ ಭಯಪಟ್ಟು ವ್ಯಾಕ್ಸಿನೇಷನ್ ಗೆ ಮುಂದೆ ಬರ್ತಾ ಇಲ್ಲ. ಸೊ ಈ ನೀವು ಅದಕ್ಕೆ ನಾವು ವೈದ್ಯರು, ನಾನು ಅದಕ್ಕೆ ಪದೇ ಪದೇ ಎಲ್ಲಾ ವೈದ್ಯರ ಹತ್ರನು ಈ ಸಂದೇಶವನ್ನ ಕೊಡಿಸ್ತಿರೋದು, ಯಾಕಂದ್ರೆ ಆ ಧೈರ್ಯ ಬರಬೇಕು ವ್ಯಾಕ್ಸಿನ್ ಬಗ್ಗೆ ಅನ್ನುವಂಥದ್ದು. ಈಗ ಖಂಡಿತವಾಗ್ಲೂ ವ್ಯಾಕ್ಸಿನೇಷನ್ ಇಸ್ ದ ಓನ್ಲಿ ವೇ. ಈಗ ಹರ್ಡ್ ಇಮ್ಯುನಿಟಿ ಆಗ್ಬೇಕು ಅಥವಾ ವ್ಯಾಕ್ಸಿನೇಷನ್ ಆಗ್ಬೇಕು, ಇಲ್ಲ ನೀವು ಜೀವನ ಪರ್ಯಂತ ಹೊರಗಡೆ ಬರ್ದಂಗ ಇರ್ಬೇಕು. ಯಾವ್ದು ಚೂಸ್ ಮಾಡ್ತೀರಿ ಅದು ಚೂಸ್ ಮಾಡೋದಂದ್ರೆ ವ್ಯಾಕ್ಸಿನೇಷನ್ ಇಸ್ ದ ಬೆಸ್ಟ್ ವೇ. ಈಗ ಬೇರೆ ಒಂದು ರಾಷ್ಟ್ರ ಅವರು ನಾವು ನಾರ್ಮಲ್ಸಿ ಬಂದ್ಬಿಡ್ತು ಅಂತಂದ್ರೆ, ಈ ಒಂದು ವರ್ಷದಲ್ಲಿ ಎಲ್ಲರಿಗೂ ವ್ಯಾಕ್ಸಿನೇಷನ್ ಆಗೋಯ್ತು ಅಂತಂದ್ರೆ ಯಾಕೆ ನಮ್ಗೆ ಆಗ್ಬಾರ್ದು? ಆಗುತ್ತೆ, ಬಟ್ ಸ್ವಲ್ಪ ಟೈಮ್. ಈಗ ನಮ್ಮ ದೇಶದಲ್ಲಿ ಇರುವಂತ ಜನಸಂಖ್ಯೆ ಕಂಪೇರ್ ಮಾಡಿದ್ರೆ ಅದು ತುಂಬಾ ಕಡಿಮೆ, ಹಂಗಾಗಿ ಅವ್ರು ಅಚೀವ್ ಮಾಡಕ್ಕಾಯ್ತು. ನಮಗೆ ಸ್ವಲ್ಪ ನಿಧಾನಗತಿಯಲ್ಲಿ ಆಗ್ಬೋದು. ಇವಾಗ 18 ವರ್ಷದ ಮೇಲ್ಪಟ್ಟವ್ರಿಗೆ June 1 ಎಲ್ಲರ ಮೇಲಿಂದನೇ ಸಿಗ್ಬೇಕಾಗಿತ್ತು, ಆಯ್ತು. ಈಗ ನಾವು ಬೇರೆ ಸರ್ಕಾರನ ಬ್ಲೇಮ್ ಮಾಡೋದು, ಅವ್ರನ್ನ ಬ್ಲೇಮ್ ಮಾಡೋದು ಬಹಳ ಸುಲಭ. ಇಟ್ ಇಸ್ ವೆರಿ ಈಸಿ ಟು ಡ್ಯಾಮೇಜ್ ಸಂಬಡಿ, ಹಂಗ ಬೇಡ. ಎಲ್ಲರೂ ಅವ್ರವ್ರ ಪಾತ್ರ ಮಾಡಿದ್ದಾರೆ, ಸ್ವಲ್ಪ ಮಟ್ಟಕ್ಕೆ ಎಲ್ಲರ ಮೇಲೂ ಗೌರವ ಇರೋಣ. ಅದ್ರ ಜೊತೆಯಲ್ಲಿ ಇವ್ಗೆ 1 June ಬಂದ್ಮೇಲೆ ಎಲ್ಲರಿಗೂ ಸುಲಭವಾಗಿ ಸಿಗೋ ವ್ಯವಸ್ಥೆ ನಾವು ಮಾಡ್ತೀವಿ ಅಂತ ಒಂದು ಅಶ್ಯೂರೆನ್ಸ್ ಬರ್ತಾ ಇದೆ. ಆ ಅಶ್ಯೂರೆನ್ಸ್ ಇಟ್ಕೊಂಡು
ದಯವಿಟ್ಟು ಎಲ್ಲರೂ ಹೋಗಿ ವ್ಯಾಕ್ಸಿನೇಟ್ ಮಾಡ್ಕೊಂಡ್ರೆ ಡೆಫಿನೆಟ್ಲಿ ಇಟ್ ವಿಲ್ ಬಿ ಎ ಗುಡ್ ಥಿಂಗ್. ಈಗ ಕೋವಿಡ್ ಏನು ದೊಡ್ಡ ಗಂಡಾಂತರ ಏನಿಲ್ಲ, ಆಯ್ತು, ಕಷ್ಟ ಆಯ್ತು, ನೋವಾಯ್ತು, ಎಲ್ಲರೂ ಆಲ್ ಆಫ್ ಅಸ್ ವಿಡ್ ಹ್ಯಾವ್ ಗಾನ್. ಈಗ ಮೇಡಮ್ ಒಂದು ECG ನೀವು ನೋಡಿರ್ತೀವಿ, ಮೇಲೆ ಕೆಳಗೆ ಮೇಲೆ ಕೆಳಗೆ, ಆದ್ರೇನೆ ಲೈಫ್. ಕಷ್ಟ ಮಧ್ಯದಲ್ಲಿ ಬಂದ್ರೆ ಸುಖಕ್ಕೂ ಒಂದು ಗೌರವ ಇರುತ್ತದೆ. ಯಾವಾಗ ಇದರಲ್ಲೂ ಪಾಠವನ್ನು ಕಲ್ತಿದೀವಿ, ಸಾಕಷ್ಟು ಜೀವನ ಪಾಠವನ್ನು ಕಲ್ತಿದೀವಿ. ನಮ್ಮಲ್ಲಿನ ನ್ಯೂನ್ಯತೆ, ನಮ್ಮಲ್ಲಿರುವ ಹುಳುಕುಗಳನ್ನ ಮತ್ತೆ ಕೆಲವೊಂದಷ್ಟು ಮುಖವಾಡಗಳನ್ನ ಕಳಚುವ ಹಾಗೆ ಈ ಕೊರೋನಾ ಮಾಡ್ತು. ಖಂಡಿತವಾಗ್ಲೂ ಕೂಡ ಖಂಡಿತವಾಗ್ಲೂ ಮಾಡಿದೆ. ನನಗೆ ನೀವು ಟೈಮ್ ಜಾಸ್ತಿ ಕೊಟ್ಟರೆ ನನಗೆ ಎಷ್ಟೊಂದು ಸ್ಟೋರಿಗಳು ಹೇಳ್ಬೋದು. ತುಂಬಾ ಕಷ್ಟ ಇದು ಎಲ್ಲಾ ತರದ್ದು. ಇವಾಗ ನಾನು ಹೇಳ್ತಾ ಇದ್ದೀನಿ, ಒಂದು ತಾಯಿಯನ್ನ ಹಾಸ್ಪಿಟಲ್ ಲಾಸ್ಟ್ ಇಯರ್ ಒಂದು ಪೇಷಂಟ್ ಬಿಡ್ತಾರೆ, ಮಗ ರಸ್ತೆಯಿಂದ 100 ಮೀಟರ್ ದೂರದಲ್ಲಿ ನಿಂತು ಆಂಬ್ಯುಲೆನ್ಸ್ ಇಲ್ಲಿ ಹಾಸ್ಪಿಟಲ್ ಮುಂದೆ ನಿಂತ್ಕೊಳ್ಳುತ್ತೆ, ಅಲ್ಲಿಂದ ಸನ್ನೆ ಮಾಡ್ತಾನೆ ತಾಯಿಗೆ, ಅಮ್ಮ ನೀನ್ ಒಳಗೋಗು, ಡಾಕ್ಟರ್ ನರ್ಸ್ ನೋಡ್ಕೋತಾರೆ. ಅವ್ನು ತಾಯಿ ಹತ್ರ ಬರೋಕೆ ತಯಾರಿರ್ಲಿಲ್ಲ ಅಂತ ಒಂದು ಪರಿಸ್ಥಿತಿ. ನಿನ್ನೆ ನಾವು ನೋಡುದಲ್ಲ, ತಂದೆ ಬೇಡ, ತಂದೆ ಹಣ ಕೊಡಿಸಿ ನನಗೆ, ಹೆಣ ನೀವೇ ನೋಡ್ಕೊಳ್ಳಿ. ಈ ಹಾಸ್ಪಿಟಲ್ ಅಲ್ಲಿ ತಂದೆ ತಾಯಿ ಸಾಯ್ತಾರೆ, ಅವ್ರು ಫೋನ್ ಮಾಡಿದ್ರೆ ಬಾಪ್ ಅಂತಂದ್ರೆ, ಇಲ್ಲ ಇಲ್ಲ ಅವ್ರ ಹತ್ರ 6 ಲಕ್ಷ ಹಣ ಇದೆ, ಅದು ಕೊಡಿಸಿ ನನಗೆ, ಅವ್ರ ATM ಕೊಡಿಸಿ, ಹೆಣನ ನೀವು ಸುಟ್ಟು ಬಿಡಿ ಅಂತ. ಅಲ್ಲಿವರೆಗೆ ರಿಲೇಶನ್ಶಿಪ್ ಗಳ ಒಂದು ಟೊಳ್ಳುತನ ತೋರಿಸ್ಬಿಡ್ತು. ಅಂತದ್ರಲ್ಲಿ ಇವಾಗ ನಮ್ಮ ಹಾಸ್ಪಿಟಲ್ ಸಿಬ್ಬಂದಿಗಳು ಅಥವಾ ಫ್ರಂಟ್ ಲೈನರ್ಸ್ ಇನ್ಕ್ಲೂಡಿಂಗ್ ನಾನು ಡಿಸ್ಪೋಸಲ್ಸ್, ಇವಾಗ ನಮ್ಮ ಹೆಣಗಳನ್ನ ತಗೊಂಡೋಗಿ ಸುಡ್ತಾ ಇದಾರಲ್ಲ, ಅವ್ರ ಎಲ್ಲರಿಗೂ ನನ್ನ ಪ್ರಣಾಮ ಇರ್ಬಹುದು ಅಂತ ನಾನು ಹೇಳ್ಬಹುದು. ಯಾಕೆಂದ್ರೆ ನನ್ನ ತಂದೆ ನನ್ನ ತಾಯಿನೇ ನಾನು ಮುಟ್ಟಕ್ಕೆ ತಯಾರಿಲ್ಲ, ಹತ್ರ ಬರಕ್ ತಯಾರಿಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ಬೇರೆ ಯಾರೋ ಯಾರ್ದೋ ತಾಯಿ ತಂದೆ ಇರ್ಬಹುದು, ಅವ್ರಿಗೆಲ್ಲರಿಗೂ ಇವರು ಪುಣ್ಯ ಕೆಲಸ ಮಾಡ್ತಾ ಇದಾರೆ ಅಂತ ಅನ್ಬಿಟ್ಟು ನನ್ನ ಸ್ಟಾಫ್ಗಳಿಗೆ ಒಂದು ಮೀಟಿಂಗ್ ಮಾಡುವಾಗ ನಾನು ಅದೇ ಹೇಳ್ತಾ ಇದ್ದೆ, ಎಲ್ಲೋ ನಿಮ್ಮ ಅದೃಷ್ಟ ಹಾಸ್ಪಿಟಲ್ ಅಲ್ಲಿ ಕೆಲಸ ಮಾಡ್ತಾ ಇದೀವಿ, ನೀವು ಯಾವ್ದೋ ಒಂದು ಜನ್ಮದ ಪುಣ್ಯ ಮಾಡಿದೀರಿ, ನೀವು ಬಂದು ನಮ್ಮ ಆಸ್ಪತ್ರೆಯಲ್ಲಿ ಕೆಲಸ, ನಮ್ಮ ಆಸ್ಪತ್ರೆ ಅಂತ ಯಾವ್ದೋ ಒಂದು ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇದೀರಿ, ನೀವು ಬೇರೆಯವ್ರ ಕಷ್ಟ ನೀಗಿಸ್ತಾ ಇದ್ದೀರಿ, ನಿಮ್ಗೆ ಒಂದು ಒಂದು ಸದ್ಗತಿ ಸಿಗುತ್ತೆ. ನಾನು ಸ್ಪಿರಿಚುಯಾಲಿಟಿ ಏನು ನಾನು ಓದ್ಕೊಂಡು ಬರ್ಲಿಲ್ಲ, ಖಂಡಿತವಾಗ್ಲೂ ನಿಮ್ಗೆ ಒಳ್ಳೆಯ ಒಂದು ಜೀವನ ಸಿಗುತ್ತೆ. ಡೋಂಟ್ ವರಿ, ಯಾವ್ದೋ ಒಂದು ದೇವರಂತ ಯಾವ್ದೋ ಒಂದು ಶಕ್ತಿ ಇದ್ರೆ ವಾಪಸ್ ನೀವು ಮಾಡಿರೋ ಪುಣ್ಯ ಕೆಲಸಗಳನ್ನ ಅದು ರೆಸ್ಪೆಕ್ಟ್ ಮಾಡುತ್ತೆ, ನಿಮ್ಗೆ ಒಳ್ಳೇದ ಒಂದು ಏನೋ ಗತಿ ಸಿಗುತ್ತೆ ಅಂತ ಹೇಳುವಾಗ ಅವ್ರಿಗೆ ಆಲ್ ಆಫ್ ದಮ್ ಫೆಲ್ಟ್ ಹೌದಲ್ವ ಸರ್, ಖಂಡಿತವಾಗ್ಲೂ ನೀವು ಹೇಳೋದ್ರಲ್ಲಿ ಅರ್ಥ ಇದೆ, ವಿಲ್ ಡೆಫಿನೆಟ್ಲಿ ಸ್ಟ್ಯಾಂಡ್ ಬೈ ಯು ಅಂತ ಹೇಳ್ತಾರೆ. ಇದು ಒಂದು ಪ್ರಿನ್ಸಿಪಲ್ ಎಲ್ಲರಿಗೂ ಇರಬೇಕು ಅಂತ ನಾನು. ಕೊನೆಗೆ ಮಾನವೀಯತೆನೆ ಗೆಲ್ಲೋದು, ಅದಕ್ಕಿಂತ ದೊಡ್ಡದು ಯಾವುದು ಆಸ್ತಿನೂ ಇರಲ್ಲ ನಮ್ಮ ಹತ್ರ, ಯಾವುದು ಅದಕ್ಕಿಂತ ದೊಡ್ಡ ಸತ್ಯನೂ ಇರಲ್ಲ ಅನ್ನೋಂಥದ್ದು. ಕೊನೆಯದಾಗಿ ಡಾಕ್ಟರ್, ನಮ್ಮ ಈ ಜನರಿಗೆ ಒಂದು ಸಂದೇಶವನ್ನ ಕೊಡಿ. ಈಗ ಕೋವಿಡ್ ಏನು ಅಂತಂದ್ರೆ ಒಂದು ದೊಡ್ಡ ಪ್ರಮಾಣದಲ್ಲಿ ಬಂತು, ಕಷ್ಟ ಬಂತು, ತೊಂದರೆ ಬಂತು, ಇದೆಲ್ಲ ಇರಲಿ. ಮೂರನೇ ಅಲೆ ಬಗ್ಗೆ ಒಂದ್ ಸ್ವಲ್ಪ ಭಯ ಪಡಬೇಕಾ ಅಥವಾ ಜಾಗರೂಕರಾಗಿರ್ಬೇಕಾ? ನಮ್ಮ ಮಕ್ಕಳನ್ನ ಹೇಗೆ ರಕ್ಷಣೆ ಮಾಡಬೇಕು? ಮೂರನೇದ್ ಬರ್ಲಿ, ನಾಲ್ಕನೇದ್ ಬರ್ಲಿ, ಆರನೇದ್ ಬರ್ಲಿ, ನಾವು ಎದುರಿಸಬಹುದು. ನಮ್ಮಲ್ಲಿ ಶಕ್ತಿ ಇದೆ, ನಮ್ಮಲ್ಲಿ ಧೈರ್ಯ ಇದೆ, ನಾವು ಎಲ್ಲ ಒಬ್ರಿಗೊಬ್ರು ಸಪೋರ್ಟಿವ್ ಆಗಿದ್ರೆ ಈ ಕಾಯಿಲೆ ಏನು ದೊಡ್ಡದಿಲ್ಲ, ನಾವೆಲ್ಲರೂ ಇದನ್ನ ಮೆಟ್ಟಿ ನಿಲ್ಬಹುದು ಅನ್ನೋ ಒಂದು ಕಾನ್ಫಿಡೆಂಟ್ ಆಗಿ ನಾನು ಹೇಳ್ಬಹುದು ನಿಮ್ಗೆ. ಈಗ ಯಾವ್ದು ಎದ್ರುಕೊಂಡ್ರೆ ಅಷ್ಟೇ ಕಷ್ಟ ನಮ್ಗಾಗುತ್ತೆ. ನಂದು ಬೇಸಿಕ್ ಪ್ರಿನ್ಸಿಪಲ್ ಇನ್ ಲೈಫ್ ಹಂಗೇನೆ, ಯಾವ್ದ ತರದ ತೊಂದರೆಗಳು ಬಂದ್ರು ಪರವಾಗಿಲ್ಲ. ನನಗೆ ಪ್ರೊಫೆಷನಲ್ ಡಿಫಿಕಲ್ಟಿ ಬಂದಿದ್ದಾವೆ, ಪರ್ಸನಲ್ ಡಿಫಿಕಲ್ಟಿ ಬಂದಿದ್ದಾವೆ, ಫಿನಾನ್ಷಿಯಲ್ ಡಿಫಿಕಲ್ಟೀಸ್ ಬಂದಿದೆ, ಎಲ್ಲ ತರದ್ದು ಬಂದಿದೆ. ಎಲ್ಲದಕ್ಕೂ ಅಯ್ಯೋ ಕಷ್ಟ ಬಂತಲ್ಲ ಅಂತ ಅನ್ನೋದ್ರ ಬದಲು ಕಷ್ಟಕ್ಕಿಂತ ನಾನೇ ದೊಡ್ಡವನು. ನಂದು ಪ್ರಿನ್ಸಿಪಲ್ ಅಷ್ಟು, ನನಗಿಂತ ದೊಡ್ಡ ಕಷ್ಟ ಇಲ್ಲ, ನನಗಿಂತ ದೊಡ್ಡ ನಾನೇ ಕಷ್ಟಕ್ಕಿಂತ ದೊಡ್ಡವನು ಅಂತ ಹೇಳುವಾಗ ನಾನು ಕಷ್ಟ ಮೆಟ್ ನಿಲ್ತೀನಿ, ಅದರಿಂದ ಆಚೆ ಬರ್ತೀನಿ. ಆ ಒಂದು ಪ್ರಿನ್ಸಿಪಲ್ ಎಲ್ಲರಿಗೂ ಇದ್ರೆ ಐ ತಿಂಕ್ ವಿಲ್ ಡೆಫಿನೆಟ್ಲಿ ವಿನ್ ದಿಸ್. ಅದೇನು ದೊಡ್ಡ ಕಷ್ಟ ಇಲ್ಲ ಮೇಡಮ್. ಯಾವ್ದು ಮೂರನೇ ಅಲೆ ಬರುವ ಚಾನ್ಸಸ್ ಇರುತ್ತೆ ಡಾಕ್ಟರ್, ಅಥವಾ ಹೇಗೆ ಅದನ್ನು ಅದರಲ್ಲೂ ಮಕ್ಕಳಿಗೆ ಏನೋ ಆಗುತ್ತೆ ಅಂತಾರೆ, ನಮ್ಮ ಪ್ರಶ್ನೆ ಕೇಳ್ತಾ ಇದಾರೆ, ಅವ್ರದ್ದೊಂದು ಡೌಟ್ ಅನ್ನ ಕ್ಲಿಯರ್. ಮೂರನೇ ಅಲೆನೂ ಬರುತ್ತೆ, ನಾಲ್ಕನೇದು ಬರುತ್ತೆ, ಆರನೇದು ಬರುತ್ತೆ. ಇವಾಗ ಕರೆಂಟ್ಲಿ ಜಪಾನ್ ಅಲ್ಲಿ 6th ವೇವ್ ಇಸ್ ರನ್ನಿಂಗ್, ನೋ ಹಾಸ್ಪಿಟಲ್ ಇಸ್ ವೇಕೆಂಟ್ ಅಂತ ಹೇಳ್ತಾರೆ. ಒಂದೇ ಒಂದು ಹಾಸಿಗೆ ಜಪಾನ್ ದೇಶದಲ್ಲಿ ಇಲ್ಲ. ಯಾಕೆ ಅಲ್ಲಿ ವ್ಯಾಕ್ಸಿನೇಷನ್ ಆಗಿಲ್ವಾ ಆಗಿದೆ? ಅದ್ರ ಜೊತೆ ಇವಾಗ ಮ್ಯೂಟೇಷನ್ ಜಾಸ್ತಿ, ಈ ವೈರಸ್ ಸ್ವಲ್ಪ ಸ್ಮಾರ್ಟ್. ಈಗ ನೀವು ಅದನ್ನ ಆಗದಷ್ಟು ಏನೋ ನಿಧಿ ಸಿಗುತ್ತೆ ಅನ್ನೋ ತರದಲ್ಲಿ ಆಗ್ತಾ ಇದೆಯಲ್ಲ, ಎಷ್ಟೊಂದು ಅಂಶಗಳು ಹೊರಗಡೆ ಬರುತ್ತೆ. ಇದು ಮ್ಯಾನ್ ಮೇಡ್ ಅಂತ ನಾವ್ ಹೇಳ್ತಾ ಇದೀವಿ, ಅದು ಅದಕ್ಕೆ ಚೆನ್ನಾಗಿ ಪಾಠ ಹಾಕಿರ್ಬಹುದು ಅನ್ನೋ ತರದ್ರಲ್ಲೂ ಅನಿಸ್ತಾ ಇದೆ. ಮ್ಯೂಟೇಷನ್ ಅಂದ್ರೆ ಇಂಪ್ರೂವೈಸ್ ಆಗ್ತಾ ಇದೆ ವೈರಸ್. ಹೋದ ವರ್ಷ ಕಂಪೇರ್ ಮಾಡಿದ್ರೆ ಈ ವರ್ಷ, ಈಗ ಹೋದ ವರ್ಷ ಮ್ಯೂಕೋರ್ ಮೈಕೋಸಿಸ್ ಇರ್ಲಿಲ್ಲ, ಬ್ಲಾಕ್ ಫಂಗಸ್ ಇರ್ಲಿಲ್ಲ, ಇವತ್ತು ಬಂದ್ಬಿಡ್ತು. ಈಗ ಥರ್ಡ್ ವೇವ್ ಮಕ್ಕಳಲ್ಲಿ ಬರ್ತಾ ಇದೆ ಅಂತ ಹೇಳ್ತೀವಿ. ಮಕ್ಕಳಲ್ಲೂ ಅಷ್ಟೇ, ಇವಾಗ ಶಾಲೆ ತೆಗಿಬೇಕಾ ಬೇಡವಾ, ಶಾಲೆಗೆ ಹೋದ್ರೆ ಮಕ್ಕಳುಗಳು ಎಷ್ಟು ಸೇಫ್ ಇಲ್ಲ, ಇನ್ನೊಂದು ಏನೇನೋ ಇದೆ. ಇವಾಗ ಫಾರ್ಚುನೇಟ್ಲಿ ಈ ಒಂದು ವೈರಸ್ ಒಂದು ರಿಸೆಪ್ಟಾರ್ ಲೆವೆಲ್ ಅಲ್ಲಿ ಕೆಲಸ ಮಾಡ್ತಾ ಇರ್ತದೆ, ಎಲ್ಲ ಆರ್ಗನ್ಸ್ ನು ಅಫೆಕ್ಟ್ ಮಾಡ್ತದೆ, ಬಟ್ ಲಂಗ್ಸ್ ನ ಜಾಸ್ತಿ ಡ್ಯಾಮೇಜ್ ಮಾಡುತ್ತದೆ. ಒಂದು ರಿಸೆಪ್ಟಾರ್ಸ್ ಅಂತ ಇರುತ್ತೆ, ಆ ರಿಸೆಪ್ಟಾರ್ಸ್ ನ ಹೋಗಿ ಅಫೆಕ್ಟ್ ಮಾಡಿ ಈ ಡಿಸೀಸ್ ನ ಏನೋ ಜಾಸ್ತಿ ಎನ್ಹಾನ್ಸ್ ಮಾಡ್ತಾ ಇರ್ತದೆ.
ಫಾರ್ಚುನೇಟ್ಲಿ ಮಕ್ಕಳಲ್ಲಿ ಆ ಎ ಸಿ ಬಿ ರಿಸೆಪ್ಟರ್ಸ್ ಹೆಚ್ಚಿಗೆ ಇರಲ್ಲ, ಹಾಗಾಗಿ ಕಾಯಿಲೆ ಪ್ರಮಾಣ ಕಡಿಮೆ. ಇದು ಓವರ್ ಸ್ಮಾರ್ಟ್ ಮಾಡ್ಬಿಟ್ಟು ಅದು ಮ್ಯೂಟೇಟ್ ಆಗ್ಬಿಟ್ಟು ಎ ಸಿ ಇ ರಿಸೆಪ್ಟರ್ಸ್ ಕಡಿಮೆ ಇರೋರಲ್ಲೂ ನಾನು ಇನ್ಫೆಕ್ಟ್ ಮಾಡ್ತೀನಿ ಅನ್ನೋ ಒಂದು ಆದ್ರೆ ಮಕ್ಕಳಲ್ಲೂ ಬರೋ ಸಾಧ್ಯತೆ ಇರ್ತದೆ. ವಿ ಶುಡ್ ಬಿ ಪ್ರಿಪೇರ್. ಒಂದೇ ಏನು ಅಂತಂದ್ರೆ ಈಗ ಅಡಲ್ಟ್ಗೆಲ್ಲ ಇಮ್ಯುನೈಸ್ ಮಾಡಿ ವ್ಯಾಕ್ಸಿನೇಷನ್ ಮಕ್ಳಿಗೂ ಆಗ್ಬಿಟ್ರೆ ಇದನ್ನ ಸುಲಭವಾಗಿ ತಡೆಗಟ್ಟಬಹುದು. ಈಗ ಎಲ್ಲರಿಗೂ ಏನು ಒಂದೇ ಏನು ಹೇಳಿಕೆ ಏನು ಅಂತಂದ್ರೆ ಜೋಪಾನವಾಗಿರಿ, ಸೇಫ್ ಆಗಿರಿ, ಅಷ್ಟೇ ನಾನು ಹೇಳ್ಬಹುದು ಈ ಪರಿಸ್ಥಿತಿಯಲ್ಲಿ. ದಿ ಡಿಫಿಕಲ್ಟ್ ಟು ಈಸಿಲಿ ಟೆಲ್ ಇಲ್ಲ ಇಲ್ಲ ವಿ ಕ್ಯಾನ್ ರೈಟ್ ಇಟ್ ಆಫ್ ಅಂತ ಹೇಳಕ್ ಆಗಲ್ಲ. ಧೈರ್ಯವಾಗಿರ್ಬೇಕು, ಜೋಪಾನವಾಗಿರ್ಬೇಕು, ತನ್ನ ಜೊತೆ ಜೊತೆಗೆ ಬೇರೆಯವರ ಆರೋಗ್ಯದ ಬಗ್ಗೆನೂ ಕಾಳಜಿ ಇರ್ಬೇಕಾಗುತ್ತೆ. ಅದಕ್ಕಾಗಿ ಹೆಚ್ಚು ಗುಂಪಲ್ಲಿ ಹೋಗೋದು, ಜಾತ್ರೆ ಮಾಡೋದು, ಇವುಗಳನ್ನ ಆದಷ್ಟು ಅವಾಯ್ಡ್ ಮಾಡೋದು ಒಳ್ಳೇದು. ಸದ್ಯಕ್ಕೆ ಒಂದು ಇನ್ನೆರಡು ವರ್ಷ ನಾವು ಮದುವೆ ಸಮಾರಂಭ, ಜಾತ್ರೆ ಸಮಾರಂಭ ಮಾಡ್ಲಿಲ್ಲ ಅಂದ್ರೆ ಏನು ಆಗಲ್ಲ, ನಾವೇ ಬೆಳಿತೀವಿ, ನಾವೇ ಒಳ್ಳೇದಾಗ್ತೀವಿ, ಲಾಕ್ಡೌನ್ ಅನ್ನ ಮರ್ತೇ ಬಿಡ್ಬೋದು ಅಂತ ಅನ್ಸುತ್ತೆ ಅಲ್ವಾ ಡಾಕ್ಟರ್? ಸೊ ನಾನು ಮತ್ತೊಮ್ಮೆ ನೀವು ವೈದ್ಯ ಸಮೂಹಕ್ಕೆ ಎಲ್ರಿಗೂ ಕೂಡ ಸಲಾಮನ್ನ ಹೇಳ್ತಾ ನಿಮ್ಮ ಮಾತುಗಳು ನಿಜವಾಗ್ಲೂ ಕೂಡ ನಮ್ಮಲ್ಲಿ ಇನ್ನಷ್ಟು ಧೈರ್ಯ ತುಂಬಿದೆ, ಇನ್ನಷ್ಟು ಸಕಾರಾತ್ಮಕತೆ ಬೆಳೆಸಿದಿರಿ ನೀವು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ. ಥ್ಯಾಂಕ್ ಯು ಡಾಕ್ಟರ್, ಥ್ಯಾಂಕ್ ಯು ವೆರಿ ಮಚ್. ನಮಸ್ಕಾರ, ಧನ್ಯವಾದ. ಥ್ಯಾಂಕ್ ಯು.